ದೈಜಿವರ್ಲ್ಡ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಲಾಯರ್ ಟೈಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ವಕೀಲರನ್ನು ಕರೆಸಿ ನೇರ ಪ್ರಸಾರದಲ್ಲಿ ವಕೀಲರ ಜೊತೆಗೆ ಒಂದೊಂದು ಕಾನೂನಿನ ಕುರಿತಾಗಿ ಮಾಹಿತಿಯನ್ನು ಪಡ್ಕೊಂಡು ಆ ಕಾನೂನಿನ ಕುರಿತಾಗಿ ಏನಾದರೂ ಗೊಂದಲಗಳಿದ್ದರೆ ನಾವು ತೀರಿಸಿಕೊಂಡು ಮತ್ತು ವಿಶೇಷವಾಗಿ ನಮ್ಮ ವೀಕ್ಷಕರ ಕರೆಗಳನ್ನು ಕೂಡ ಕೇಳ್ತಾ ಅವರ ಸಮಸ್ಯೆಗಳನ್ನು ಕೂಡ ಆಲಿಸುವಂಥ ಒಂದು ವಿಶೇಷವಾದಂಥ ಸಮಯ ಅದು ಲಾಯರ್ ಟೈಮ್. ಪ್ರತಿ ವಾರ ಒಂದೊಂದು ವಿಷಯದ ಜೊತೆಗೆ ನಾವು ಬರ್ತೇವೆ, ಆ ವಿಷಯವನ್ನು ವಕೀಲರು ಹೆಚ್ಚು ವಿವರಿಸ್ತಾ ಹೋಗ್ತಾರೆ. ಇವತ್ತು ಕೂಡ ಒಂದು ವಿಶೇಷ ವಿಷಯದ ಜೊತೆಗೆ ಬಂದಿದ್ದೇವೆ. ಅದರ ಜೊತೆಗೆ ವೀಕ್ಷಕರೇ, ಇದು ನೇರ ಪ್ರಸಾರದ ಕಾರ್ಯಕ್ರಮ, ಕರೆ ಮಾಡಲಿಕ್ಕೆ ನಿಮಗೂ ಕೂಡ ನಂಬರ್ಗಳು ಸ್ಕ್ರೀನ್ ಮೇಲೆ ಬರ್ತಾ ಇರ್ತದೆ, ಆ ನಂಬರಿಗೆ ನೀವು ಕರೆ ಮಾಡ್ಬೋದು, ಕರೆ ಮಾಡಿ ವಕೀಲರ ಜೊತೆಗೆ ಮಾತಾಡ್ಬೋದು. ಇವತ್ತು ವಿಶೇಷವಾದಂಥ ಒಂದು ಕಾನ್ಸಂಟ್ರೇಷನ್ನ ನಾವು ಇಟ್ಕೊಳ್ಳುವಂಥ ಮೂರು ವಿಷಯ ಇದೆ: ಮಹಿಳಾ ದೌರ್ಜನ್ಯ, ಕೌಟುಂಬಿಕ ಹಿಂಸೆ ಮತ್ತು ಜೀವನಾಂಶ ಹಕ್ಕು. ಅದರ ಕುರಿತಾಗಿ, ಜೀವನಾಂಶದ ಕುರಿತಾಗಿ ಏನೆಲ್ಲ ಮಾಹಿತಿಗಳಿದೆ ಎಂಬುದಾಗಿ ನಾವು ತಿಳ್ಕೊಳ್ಳಿಕ್ಕೆ ಇವತ್ತು ನಮ್ಮ ಜೊತೆಗೆ ವಕೀಲರಾದಂಥ ಸ್ಟೀವನ್ ವಿಕ್ಟರ್ ಲೂಯಿಸ್ ಅವರಿದ್ದಾರೆ. ಸ್ಟೀವನ್ ವಿಕ್ಟರ್ ಲೂಯಿಸ್ ಅವರು ಅಡ್ವೊಕೇಟ್ ಮತ್ತು ನೋಟ್ರಿ ಅವರು, ಮತ್ತು ಸುಮಾರು ಒಂದು 22 ವರ್ಷದಿಂದ ಅವರು ಈ ವೃತ್ತಿಯಲ್ಲಿದ್ದಾರೆ, ವಕೀಲಿಕೆಯ ಸೇವೆಯಲ್ಲಿದ್ದಾರೆ. ತನ್ನನ್ನು ಮೂಲತಃ ಕ್ರಿಮಿನಲ್ ಸೈಡಲ್ಲಿ ಗುರುತಿಸಿಕೊಂಡರೂ ಕೂಡ ಈಗ ಅವರು ರಿಜಿಸ್ಟ್ರಾರ್ ಆಫ್ ಕ್ರಿಶ್ಚಿಯನ್ ಮ್ಯಾರೇಜ್ ಅದರಲ್ಲಿ ಕೂಡ ಅವರು ತನ್ನನ್ನು ತೊಡಗಿಸಿಕೊಂಡಿದ್ದಾರೆ. ಕ್ರೈಸ್ತ ವಿವಾಹಗಳ ನೋಂದಣಿ ಅಧಿಕಾರಿ ಕೂಡ ಅವರು ಆಗಿದ್ದಾರೆ, ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಸೇವೆ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ವಕೀಲಿಕೆ ಬರುವುದಕ್ಕಿಂತ ಮುಂಚೆ ಐರೋಡಿ ಗ್ರಾಮ ಪಂಚಾಯತಲ್ಲಿ ಉಪಾಧ್ಯಕ್ಷರಾಗಿ ಕೂಡ ಆಗಿದ್ದರು, ಮತ್ತು ನಂತರ 1997 ಅವರು ವೈಕುಂಠ ಬಾಳಿಗ ಕಾಲೇಜಲ್ಲಿ ಅವರು ತನ್ನ ಲಾ ಪದವಿಯನ್ನು ಮುಗಿಸಿ ನೇರವಾಗಿ ವಕೀಲ ವೃತ್ತಿಗೆ ಬರ್ತಾರೆ. ಒಂದು ದೊಡ್ಡ ಅನುಭವ ಇದೆ, 22 ವರ್ಷಗಳ ಅನುಭವ ಇದೆ, ಮತ್ತು ವಿಶೇಷವಾಗಿ ಸಹಕಾರ ಸಂಘಗಳ ಗೌರವ ಮಧ್ಯಸ್ಥದಾರರಾಗಿ ಕೂಡ ಅವರು ಅವರ ಸೇವೆಯನ್ನು ಕೊಡ್ತಾ ಇದ್ದಾರೆ. ಸೊ ಸ್ಟೀವನ್ ವಿಕ್ಟರ್ ಲೂಯಿಸ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ತೆ. ನಮಸ್ತೆ. ಸೊ ಇವತ್ತು ವೀಕ್ಷಕರೇ, ಜೀವನಾಂಶ ಕಾಯಿದೆ ಅನ್ನುವಂಥ ಒಂದು ವಿಷಯದ ಕುರಿತಾಗಿ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಬಟ್ ಅದಕ್ಕಿಂತ ಮುಂಚೆ ನಾನು ಈ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡ್ತಿರುವಾಗ ವಕೀಲರ ಹತ್ರ ಒಂದು ಕೇಳಬೇಕಂತಿದೆ. ನಮ್ಮ ಯಾವತ್ತಿಗೂ ಯೂಸ್ ಮಾಡುವಂಥ ಒಂದು ಸೆಂಟೆನ್ಸ್ ಇದೆ, ಇಗ್ನೋರೆನ್ಸ್ ಆಫ್ ಲಾ ಈಸ್ ನಾಟ್ ಆ್ಯನ್ ಎಕ್ಸ್ಕ್ಯೂಸ್ ಅಂತ. ಅಂದರೆ ಕಾನೂನಿನ ಬಗ್ಗೆ ಗೊತ್ತಿಲ್ಲದೆ ಇರುವಂಥದ್ದು ಅದೊಂದು ಕಾನೂನಿನ ತಪ್ಪಿಸಿಕೊಳ್ಳಿಕ್ಕೆ ಮಾರ್ಗ ಅಲ್ಲ ಅನ್ನುವಂಥದ್ದು. ಆದರೆ ಅದು ವಕೀಲರು ಏನು ಹೇಳ್ತಾರೆ ಆ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಬೇಕಂತಿತ್ತು. ಸೊ ಇವತ್ತು ಸ್ಟೀವನ್ ವಿಕ್ಟರ್ ಅವ್ರ ಹತ್ರ ನಾನು ಕೇಳ್ತೇನೆ, ವಕೀಲರೇ ಆ ಒಂದು ಸೆಂಟೆನ್ಸು ಅದರನ್ನು ಒಂದು ವಕೀಲರಾಗಿ ನೀವು ಹೇಗೆ ಅರ್ಥೈಸ್ತೀರಿ ಅಂತ? ಇಗ್ನೋರೆನ್ಸ್ ಆಫ್ ಲಾ ಇದೊಂದು ಬೇಸಿಕ್ ಪ್ರಿನ್ಸಿಪಲ್ ಆಫ್ ಲಾ ಒಂದು ರೀತಿ. ಸರಿ, ಅದಕ್ಕೆ ನಾವು ಹೇಳ್ತೇವೆ ಲೀಗಲ್ ಪ್ರಿಸಂಪ್ಷನ್ ಅಂತೇವೆ. ಲೀಗಲ್ ಪ್ರಿಸಂಪ್ಷನ್ ಅಂದರೆ ಕಾನೂನಿನ ಒಂದು ಪೂರ್ವಭಾವನೆ. ಸರಿ ಸರಿ. ಅಂದರೆ ಲಾ ಪ್ರೆಸ್ಯೂಮ್ಸ್ ಎವ್ರಿಬಡಿ ನೋಸ್ ಲಾ, ನಮ್ಮದು ಅಂದರೆ ಎಲ್ಲರಿಗೆ ಕಾನೂನು ತಿಳಿದಿದೆ ಅಂತ ಕಾನೂನು ತಿಳ್ಕೊಳ್ತದೆ. ನಮ್ಮದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆದರೆ ಕಾನೂನುಗಳನ್ನು ಮಾಡುವುದು ಪ್ರಜೆಗಳೇ, ಅಂದರೆ ಪ್ರತಿನಿಧಿಗಳ ಮುಖಾಂತರ. ಅಂದರೆ ಆ ಪ್ರಜೆಗಳಿಗೆ ಆ ಕಾನೂನುಗಳು ತಿಳ್ಕೊಳ್ಳುವುದು ಸ್ವಲ್ಪ ಆದರೂ ಒಂದು ತಿಳ್ಕೊಳ್ಬೇಕನ್ನೋ ಒಂದು. ಸರಿ ಸರಿ ಸರಿ. ಹಾಗಂತ ಎಲ್ಲರಿಗೆ ಎಲ್ಲ ಕಾನೂನನ್ನು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಪ್ರಿಸಂಪ್ಷನ್ ಇದ್ರೂ ಸಹ ಈಗ ನ್ಯಾಯವಾದಿ ಆಗಿರ್ಬೋದು ನಾವು ಅಥವಾ ನ್ಯಾಯಾಧೀಶರಾಗಿರ್ಬೋದು, ಅವು ಸಂಪೂರ್ಣ ಕಾನೂನನ್ನು ತಿಳ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದೇ ಒಂದು ಸಮಸ್ಯೆ ಕಾನೂನಿನ ಪ್ರಕರಣ ಬಂದಾಗ ಅದನ್ನು ನಿಭಾಯಿಸಲಿಕ್ಕೆ ಕಾನೂನು ಸಮ್ಮತ ಇರಬಹುದು ಅಥವಾ ನ್ಯಾಯಸಮ್ಮತ ಒಂದು ತೀರ್ಪು ಕೊಡಬೇಕಾದ್ರೆ ಅಥವಾ ನ್ಯಾಯಸಮ್ಮತವಾಗಿ ಆ ಪ್ರಕರಣವನ್ನು ಅಂತ್ಯಗೊಳಿಸಬೇಕಾದ್ರೆ ಆ ಒಂದು ಪರ್ಟಿಕ್ಯುಲರ್ ಯಾವ ವಿಚಾರದ ಬಗ್ಗೆ ಕಾನೂನಿನ ಅರಿವು ಬೇಕು, ಮಾಹಿತಿ ಬೇಕು, ಅದನ್ನು ಪಡ್ಕೊಳ್ಬೇಕಾಗ್ತದೆ. ಅದೇ ಜನಸಾಮಾನ್ಯರಿಗೆ ಹೇಳುವುದಾದ್ರೆ ಜನಸಾಮಾನ್ಯರು ಒಂದು ಕಾನೂನಿನ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಂಡ್ರೆ ಈ ದಿನನಿತ್ಯದ ವ್ಯವಹಾರಗಳನ್ನು ಮಾಡುವಾಗ ಅವರಿಗೆ ಅನುಕೂಲವೂ ಆಗ್ತದೆ. ಹಾಗಂತ ಕಾನೂನು ಗೊತ್ತಿದ್ದೇ ಎಲ್ಲರೂ ಪಾಲನೆ ಮಾಡ್ತಾರಂತ ನಾನು ಹೇಳುವುದಿಲ್ಲ. ಕಾನೂನು ಅರಿತೋ ಅರಿಯದೆಯೋ ಅದು ಕಾನೂನು ಗೌರವಿಸೋದು ಒಂದು ರೀತಿ ನೋಡಿದರೆ ನಾಗರಿಕ ಈ ಏನು ಸೊಸೈಟಿ ಇದೆ ಅದರಲ್ಲಿ ನಮ್ಮ ಹುಟ್ಟುಗುಣ ಅದು. ಯಾರು ಯಾರಿಗೆ ಅನವಶ್ಯಕವಾಗಿ ತೊಂದರೆ ಕೊಡುವುದಿಲ್ಲ. ಈಗ ನಾನು ಬಂದು ನಿಮ್ಮ ಜೊತೆ ಕೂತಿದ್ದೇನೆ, ಜಗಳ ಮಾಡ್ತಿದ್ದೇನೆ, ನಾಗರಿಕರಾಗಿದ್ದೇವೆ ನಾವು. ಆವಾಗ ಇದು ಗೊತ್ತಿಲ್ಲದೆ ಅಂದ್ರೆ ನಾವೀಗ ಬರುವಾಗ ಈಗ ಡ್ರೈವ್ ಮಾಡುವಾಗ ನಾವೇನು ಕಾನೂನನ್ನು ತಿಳ್ಕೊಂಡಿನ ಅಂತಲ್ಲ, ಲೆಫ್ಟ್ ಇಂದ ಬರಬೇಕು, ಬೇರೆಯವರಿಗೂ ತೊಂದರೆ ಆಗಬಾರದು, ನನಗೂ ತೊಂದರೆ ಆಗಬಾರದು ಅನ್ನೋ ರೀತಿ ನಾವು ಬಂದು ಇಲ್ಲಿ ಸೇರ್ತೇನೆ. ಅಥವಾ ಯಾವುದು ದಾರಿ ಮೇಲೆ ಬರುವಾಗ ಎಲ್ಲಿ ಎಲ್ಲಿ ಆಚೆ ಈಚೆ ಹೋಗುದಿಲ್ಲ, ನಮ್ಗೆ ಬರ್ಲಿಕ್ಕೆ ಎಲ್ಲಿ ಒಂದು ರೈಟ್ ಇದೆ ಅಂತೇವೆ ನಾವು ಅಲ್ಲಿಂದಲೇ ನಡ್ಕೊಂಡು ಬರ್ತೇವೆ. ಮತ್ತೆ ಒಂದು ನಾನು ಮುಂದುವರಿಸಿ ಹೇಳುವುದಾದ್ರೆ ಖಂಡಿತವಾಗಿ ಖಂಡಿತವಾಗಿ ಈ ಕಾನೂನು ಅನ್ನೋದು ಒಂದು ಕಬ್ಬಿಣದ ಕಡಲೆ ಅಂತಾರೆ. ಅಲ್ಲಿ ಕಾನೂನು ಎಲ್ಲರೂ ತಿಳ್ಕೊಂಡಿರ್ಬೇಕಂತ ಹೇಳಿದ್ರು, ಕಬ್ಬಿಣದ ಕಡಲೆ ಅಂತಾರೆ. ಯಾಕಂದ್ರೆ ಅದು ಅಷ್ಟು ಬೇಗ ಜೀರ್ಣಿಸ್ಕೊಳ್ಲಿಕ್ಕೆ ಆಗುದಿಲ್ಲ, ಅರ್ಥ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ, ಲಾಜಿಕ್ ಇರುತ್ತೆ. ಕೆಲವರು ನಾವು ಹಳ್ಳಿಯಲ್ಲಿ ನೋಡ್ತೇವೆ, ಈಗ ನಿಮ್ಮ ಕಡೆ ನಮ್ಮ ತುಳು ಸ್ವಲ್ಪ ಕಷ್ಟ, ಕನ್ನಡದಲ್ಲಿ ಹೇಳ್ತಾರೆ ಅವನು ಬಹಳ ಕಾನೂನು ಮಾಡ್ತಾನೆ, ಮಾತಾಡ್ತಾನೆ, ತುಂಬಾ ಮಾತಾಡಿದ್ದಾರೆ. ಕೆಲವೊಮ್ಮೆ ಏನೋ ಮಾತಾಡ್ಬಹುದು,
ಅಂದ್ರೆ ಆ ವಿಷಯಕ್ಕೆ ಇಲ್ಲದ ವಿಚಾರ. ಕೆಲವೊಮ್ಮೆ ಅವನು ಮಾತಾಡಿದ್ದು ಏನೋ ಕಾನೂನು ಇದ್ರೆ ನಮ್ಗೆ ಅರ್ಥ ಆಗದೇ ಇರಬಹುದು. ಆ ರೀತಿ ಹೇಳುವಾಗ ಇದು ಇಗ್ನೋರೆನ್ಸ್ ಆಫ್ ಲಾ ಈಸ್ ನಾಟ್ ಎನ್ ಎಕ್ಸ್ಕ್ಯೂಸ್ ಅಂದ್ರೆ ಸಾಧಾರಣ ಎಲ್ಲರೂ ಕಾನೂನು ತಿಳ್ಕೊಂಡಿದೆ ಅಂತ ಕಾನೂನು ಪ್ರಿಸಂಪ್ಷನ್ ಮಾಡ್ತಾರೆ. ಒಂದ್ ವೇಳೆ ನನ್ಗೆ ಕಾನೂನು ಗೊತ್ತಿಲ್ಲ ಅನ್ನುವಂಥದ್ದು ನಾನು ಅಪರಾಧ ತಪ್ಪಿಸಿಕೊಳ್ಳಿಕ್ ಆಗೋದಿಲ್ಲ. ನೀವು ಹೇಳುದು ಅಕ್ಷರಶಃ ನಿಜ. ಒಂದೇನೋ ತಪ್ಪು ಮಾಡಿಕೊಂಡು ನನಗೆ ಕಾನೂನು ತಿಳುವಳಿಕೆ ಇಲ್ಲದೆ ಈ ರೀತಿ ಆಯ್ತು ಅಂದ್ರೆ ಕಾನೂನಿನ ಒಂದು ಏನು ಹೇಳ್ತೇವೆ ಇಗ್ನೋರೆನ್ಸ್ ಇರುವುದು ಕ್ಷಮೆಗೆ ಅರ್ಹವಲ್ಲ, ಒಂದು ಕಾನೂನಿನ ಜ್ಞಾನ ಇಲ್ಲದೆ ಇರುವಂತದ್ದು ಅನ್ನೋ ಒಂದು ವಾಡಿಕೆ. ಓಕೆ ಓಕೆ, ಬಹಳ ಒಳ್ಳೆಯ ಮಾತನ್ನ ಹೇಳಿದ್ರು. ಕಾನೂನು ಗೊತ್ತಿಲ್ಲ ಅನ್ನುವಂಥದ್ದು ಅಷ್ಟು ನೀವು ಯಾವುದೇ ತಪ್ಪು ಮಾಡಿ ತಪ್ಪಿಸ್ಕೊಳ್ಳಿಕ್ ಆಗೋದಿಲ್ಲ, ಮತ್ತು ಕಾನೂನನ್ನು ಅರ್ಥೈಸಿಕೊಳ್ಳುವಂಥದ್ದು ಕೂಡ ಅಷ್ಟು ಸುಲಭ ಅಲ್ಲ. ಎಲ್ಲರಿಗೂ ಎಲ್ಲ ಕಾನೂನು ಬರುತ್ತೆ ಅಂತಲ್ಲ, ಬಟ್ ನಮ್ಗೆ ಗೊತ್ತಿರುವಂಥ ವಿಚಾರಗಳಲ್ಲಿ ನಮ್ಮ ಜ್ಞಾನವನ್ನು ಬಳಸಿಕೊಂಡು ನಾವು ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಲಿಕ್ಕೆ ಪ್ರಯತ್ನ ಮಾಡಬೇಕು, ಆದಷ್ಟು ತಪ್ಪುಗಳನ್ನು ಕಡಿಮೆ ಮಾಡಬೇಕು, ಮತ್ತು ಇನ್ನೊಬ್ಬರಿಗೆ ಅಂತಂದರೆ ಸಮಾಜ ವಿರೋಧಿ ಚಟುವಟಿಕೆಗಳನ್ನು ಕಡಿಮೆ ಮಾಡಬೇಕು ಅನ್ನುವಂಥದ್ದು. ಇವತ್ತಿನ ನಮ್ಮ ಟಾಪಿಕ್ ಮಹಿಳಾ ಸಂಬಂಧಿ ಕಾನೂನುಗಳು. ಸಾಧಾರಣವಾಗಿ ಹಿಂಸೆ, ದೌರ್ಜನ್ಯ, ಅಟ್ರಾಸಿಟಿ ಇದನ್ನೆಲ್ಲ ನಾವು ನೋಡುವಾಗ ಓದುವ ಹೊತ್ತಿಗೆ ಸಾಧಾರಣವಾಗಿ ಮನುಷ್ಯನ ಒಂದು ನೈಸರ್ಗಿಕವಾಗಿ ಏನು ಅಂತ ಹೇಳಿದರೆ ಅವನು ತನಗಿಂತ ದುರ್ಬಲರ ಮೇಲೆ ಹೆಚ್ಚು ಹಿಂಸೆ ಮಾಡ್ತಾನೆ ಅನ್ನುವಂಥದ್ದು. ತನಗಿಂತ ಶಕ್ತಿವಂತರ ಮೇಲೆ ಹೆಚ್ಚು ದರ್ಪ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ತನಗಿಂತ ದುರ್ಬಲರು ಯಾರಿದ್ದಾರೆ ಅನ್ನುವಂಥದ್ದು. ಸೊ ಮಹಿಳಾ ಕಾನೂನುಗಳಿಗೆ ಸಂಬಂಧಪಟ್ಟ ಹಾಗೆ ಈ ಮಹಿಳಾ ಕಾನೂನುಗಳನ್ನು ಎಲ್ಲರೂ ತಿಳ್ಕೊಳ್ಬೇಕಾ, ಮಹಿಳೆಯರು ತಿಳ್ಕೊಂಡ್ರೆ ಸಾಕಾ, ಅಥವಾ ಪುರುಷರಿಗೆ ಗೊತ್ತಾಗಬೇಕಾ, ಹೇಗೆ ಏನು ಅಂತ? ಅಲ್ಲ, ನೀವು ಇದೊಂದು ಜನರಲ್ ಪ್ರಶ್ನೆ ಕೇಳಿದರೆ, ಮಹಿಳಾ ಕಾನೂನು ಪುರುಷರು ತಿಳ್ಕೊಂಡ್ರು ಬಹಳ ಉತ್ತಮ, ಅಂದ್ರೆ ಅವರ ಕಾನೂನನ್ನು ಮುರಿಯಲಿಕ್ಕೆ ಹೋಗ್ಲಿಕ್ಕೆ ಕೆಲವು. ಮಹಿಳೆಯರಿಗೆ ತಿಳ್ಕೊಂಡ್ರೆ ಅವರಿಗೆ ಕಾನೂನು ವ್ಯಾಪ್ತಿಯಲ್ಲಿ ಏನೆಲ್ಲ ಅವರಿಗೆ ಅಧಿಕಾರ ಇದೆ ಅನ್ನೋ ಹಕ್ಕಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ, ಯಾವ್ದಾದ್ರು ಕಾನೂನು ಉಲ್ಲಂಘನೆ ಆಗದಾಗ ಬೇರೆಯವರಿಂದ ಅವರಿಗಿರುವ ಒಂದು ಲೀಗಲ್ ರೈಟ್, ಆವಾಗ ಅದು ಅವರಿಗೆ ಎಲ್ಲಿ ಅಪ್ರೋಚ್ ಆಗಬೇಕು ಅಂತ ಒಂದು ಕನಿಷ್ಠ ಜ್ಞಾನ ಇದ್ರೆ ಅದು ಅವರಿಗೆ ಉಪಯೋಗಕ್ಕೆ ಬರುತ್ತೆ. ಸರಿ, ಒಂದು ಒಟ್ಟಾರೆ ಸಮಾಜವಾಗಿ ನೋಡೋದಾದ್ರೆ ಯಾಕೆ ಇದರ ಅವಶ್ಯಕತೆ ಇದೆ, ಮಹಿಳಾ ಕಾನೂನುಗಳ ಬಗ್ಗೆ ನಮ್ಗೆ ಯಾಕೆ ಗೊತ್ತಿರಬೇಕು? ಇದು ಏನಂದ್ರೆ ನೋಡಿ, ಸರ್ಕಾರ ಈಗ ನಮ್ದು ಏನಿದೆ ಸಂವಿಧಾನ ಏನಿದೆ, ಒಂದು ಮಹಿಳೆಯರಿಗಾಗಿ ಮಹಿಳೆಯರು ಹೆಚ್ಚಾಗಿ ಈಗ ನಾನು ಕೋರ್ಟಲ್ಲಿ ನೋಡೋದು, ಈ ಯಾವುದೇ ಒಂದು ವಿಚಾರ ಹಿಡ್ಕೊಂಡು ಬರುವುದಾದ್ರೆ ಮಹಿಳೆಯರು ಅವರು ಒಂದು ಅವರ ಕೌಟುಂಬಿಕ ಸಮಸ್ಯೆಗಳ ವಿಚಾರದಲ್ಲಿ ಬರುವುದು, ಅಥವಾ ಜೀವನಾಂಶ ಕೇಳಿ ಕೋರ್ಟಿಗೆ ಬರುವಂಥದ್ದು, ವಿಚ್ಛೇದನ ಇರಬಹುದು, ಅಥವಾ ಈ ಕೌಟುಂಬಿಕ ದೌರ್ಜನ್ಯ ಆದಾಗ ತಡೆ ಕಾಯ್ದೆ ಅಡಿಯಲ್ಲಿ ಹೀಗೆ ಬಂದಾಗ ಅವರು ಕೋರ್ಟಿಗೆ ಬರ್ತಾರೆ. ಸರಿ, ಅದು ಹಾಗೆ ಬರುವಾಗ ಅವರಿಗೆ ಈ ಕಾನೂನಿನಲ್ಲಿ ಅವರಿಗೆ ಏನೆಲ್ಲ ಒಂದು ರಿಲೀಫ್ ಸಿಗ್ಬಹುದು ಅನ್ನೋ ಒಂದು ಸ್ವಲ್ಪ ಜ್ಞಾನ ಇದ್ರೆ, ಅವರಿಗೆ ಈ ಅವೇರ್ನೆಸ್ ಇದ್ರೆ ಉತ್ತಮ. ಅವರಿಗೆ ಯಾವ ವಿಚಾರದಲ್ಲಿ ಎಲ್ಲಿ ಹೋಗ್ಬೇಕು, ಯಾರನ್ನು ಮಾತಾಡಿಸ್ಬೇಕು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಏನಾಗಬೇಕು, ಅಥವಾ ಇದನ್ನು ಸಾಲ್ವ್ ಮಾಡೋದಾದ್ರೆ ಏನಾದರೂ ಉಪಾಯ ಉಂಟಾಗ. ಹೆಚ್ಚಾಗಿ ನಮ್ಮ ಹತ್ರ ಯಾರು ಬಂದ್ರೆ ಕೆಲವೊಮ್ಮೆ ಏನ್ ಮಾಡ್ತಾರೆ, ಊರಲ್ಲಿ ಯಾರು ಹಿರಿಯರಿದ್ರೆ ಅವ್ರ ಹತ್ರ ಹೋಗಿ ಏನಾದ್ರೂ ನೀವು ರಾಜಿ ಮಾಡ್ಕೊಳ್ಳಿ ಅಲ್ಲೇ ನೋಡ್ತಾರೆ. ಕೋರ್ಟಿಗೆ ಬರುವಂತದ್ದು ಇಟ್ ಇಸ್ ಎ ಲಾಸ್ಟ್ ರೆಮಿಡಿ. ನಿಜ ನಿಜ, ಅಂದ್ರೆ ಈ ನಾನು ಮಾತಾಡ್ತಾ ಇರುವುದು ಜೀವನಾಂಶದ ಕಾನೂನು ಬಗ್ಗೆ. ಈ ಜೀವನಾಂಶದ ವಿಚಾರ ಹಿಡ್ಕೊಂಡು ಬಂದ್ರೆ ಅದು ಎಲ್ಲಿಯೂ ಸೆಟಲ್ ಆಗ್ಲಿಲ್ಲ, ಆಲ್ಮೋಸ್ಟ್ ಇವರು 50% ಏನೋ ಒಂದು ದಡ ನಿರ್ಧಾರ ಮಾಡ್ಕೊಂಡು ಬಂದಿದ್ದಾರೆ ಅಂತ ಲೆಕ್ಕ ಬರುತ್ತೆ. ಅವಾಗ ಬರುವಾಗ ಅವರು ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗ್ಲಿಕ್ಕೆ ನೋಡ್ತಾರೆ. ಅವಾಗ ಅವರಿಗೆ ಅದು ಹೇಗೆ ಹೋಗ್ಬೇಕು ಅನ್ನೋ ಬಗ್ಗೆ ಒಂದು ಕನಿಷ್ಠ ಮಾಹಿತಿ ಇರಬೇಕಾದ್ರೆ ಈ ಮಹಿಳಾ ಕಾನೂನುಗಳ ಬಗ್ಗೆ ಒಂದು ರೀತಿ ತಿಳ್ಕೊಂಡಿರಬೇಕು. ಸೊ ಈ ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಕಾನೂನುಗಳನ್ನು ಅದನ್ನು ರೂಪಿಸುವಂಥ ವಿಚಾರದಲ್ಲಿ ಅಂದರೆ ಆ ಅವಕಾಶಗಳು ಎಲ್ಲಿ ಎಲ್ಲಿ ಅನ್ನುವಂಥದ್ದು, ಮತ್ತು ಸಾಧಾರಣವಾಗಿ ಜೀವನಾಂಶ ನಮಗೆ ಸ್ಪಷ್ಟತೆ ಇಲ್ಲ, ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಜೀವನಾಂಶ ಅನ್ನುವಂಥದ್ದು ಬರೀ ಒಂದು ಸಣ್ಣದೊಂದು ವಿಚಾರಕ್ಕೆ ಸೀಮಿತ ಆದದ್ದು ಅಂತ. ಸೊ ಯಾರು ಕಾನೂನುಗಳನ್ನು ಎಲ್ಲಿ ರೂಪಿಸ್ತಾರೆ, ಹೇಗೆ ರೂಪಿಸ್ತಾರೆ, ವಾಟ್ ಆರ್ ದ ಪ್ರಾವಿಷನ್ಸು, ಬಟ್ ಮತ್ತು ಅದಕ್ಕೆ ಸಂಬಂಧಪಟ್ಟ ಕಾನೂನುಗಳು ಯಾವುದಿರ್ತದೆ ಅನ್ನುವಂಥದ್ದು. ಈ ನೀವು ಹೇಳಿದಾಗೆ ಈ ನಮ್ಮ ಸಂವಿಧಾನದಲ್ಲಿ ಯಾವುದೇ ನಮ್ಮ ಮೇನ್ ಏನಿದೆ ನಮ್ಮ ದೇಶದ್ದು ಎಲ್ಲ ಮದರ್ ಆಫ್ ಇದು ಏನು ಲಾ ಏನು ಮದರ್ ಲಾ ಏನು ಇರೋದು ಅದು ಸಂವಿಧಾನ. ಈ ಸಂವಿಧಾನದಲ್ಲಿ ನಾವು ಹೇಳ್ತೇವೆ Article 14 ಏನು ಸಮಾನತೆಯ ಹಕ್ಕು, ಅದು 15ರಲ್ಲಿ ಇನ್ನೊಂದು ಹೇಳ್ತಾರೆ, ನೋ ಪರ್ಸನ್ ಶಾಲ್ ಬಿ ಸಿಟಿಸನ್ ಶಾಲ್ ಬಿ ಡಿಪ್ರೈಡ್ ಓನ್ಲಿ ಆನ್ ದ ಬೇಸಿಸ್ ಆಫ್ ರಿಲಿಜನ್, ರೇಸ್, ಕಾಸ್ಟ್, ಸೆಕ್ಸ್ ಅಂಡ್ ಪ್ಲೇಸ್ ಆಫ್ ಬರ್ತ್. ಅಂದ್ರೆ ಯಾವುದೇ ವ್ಯಕ್ತಿಯನ್ನು ಅವನ ಒಂದು ಧರ್ಮದ ಆಧಾರದಲ್ಲಿ, ಲಿಂಗದ ಆಧಾರದಲ್ಲಿ, ಅವನ ಒಂದು ಜಾತಿಯ ಆಧಾರದಲ್ಲಿ ಇರಬಹುದು, ಅಥವಾ ಅವನು ಹುಟ್ಟಿದ ಸ್ಥಳದ ಆಧಾರದಲ್ಲಿ ತಾರತಮ್ಯ ಸರ್ಕಾರ ಮಾಡುವಾಗಿಲ್ಲ ಅಂತ ಇದೆ. ಆದ್ರೆ ಅಲ್ಲಿಯೇ ಒಂದು ಸ್ಪೆಷಲ್ ಪ್ರೊವಿಷನ್ ಕೊಟ್ಟಿದ್ದಾರೆ, ನಥಿಂಗ್ ವಿಲ್ ಪ್ರಿವೆಂಟ್ ದ ಇದು ಟು ಮೇಕ್ ಲಾಸ್ ರಿಲೇಟಿಂಗ್ ಟು ಇದು ಯಾವುದು ವಿಮೆನ್, ಚಿಲ್ಡ್ರನ್, ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಇರಬಹುದು, ಬ್ಯಾಕ್ವರ್ಡ್ ಕ್ಲಾಸಸ್, ಅವರಿಗೆ ವಿಶೇಷ ಕಾನೂನುಗಳನ್ನು ತರಲಿಕ್ಕೆ ಸಂವಿಧಾನವೇ ಅವಕಾಶ ಕೊಟ್ಟಿದೆ. ಓಕೆ, ಅವರ ರಕ್ಷಣೆಗೆ ಬೇಕಂತಾನೆ ಇದು ಮಾಡಿರುವಂಥದ್ದು. ಆದ್ರಿಂದ
ಈ ಸಂವಿಧಾನದಲ್ಲಿ ಅವಕಾಶ ಇರುವುದರಿಂದ ಮಹಿಳೆಯರಿಗಾಗಿ ಒಂದು ಕೆಲವೊಂದು ವಿಶೇಷ ಕಾನೂನುಗಳು ಬಂದಿವೆ. ಆ ಸಂವಿಧಾನದ ಈ ಹಿಂದೆ ಕೂಡ ಕೆಲವು ಕಾನೂನುಗಳು ಇದ್ದವು. ಅದೊಂದು ಸತಿ ಇದು ನಿಷೇಧ ಪದ್ಧತಿ, ಬಾಲ್ಯ ವಿವಾಹ ನಿಷೇಧ ಪದ್ಧತಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಕೆಲವು ವೆಲ್ಫೇರ್ ಲೆಜಿಸ್ಲೇಷನ್ ಕೆಲವು ಇದ್ದವು. ಆ ನಂತರ ತುಂಬಾ ಆಗಿವೆ. ಈಗ ಇತ್ತೀಚೆಗೆ ಬಂದು ಈಗ ಡೊಮೆಸ್ಟಿಕ್ ಪ್ರಿವೆನ್ಷನ್ ಆಫ್ ವಿಮೆನ್ ಫ್ರಮ್ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇರಬಹುದು, ಅಥವಾ ಇವರು ಮೇಂಟೆನೆನ್ಸ್ ಕೇವಲ ಈ ಕೆಲವು ವಿಚಾರಗಳಲ್ಲಿ ಮೇಂಟೆನೆನ್ಸ್ ಕೇಳಲಿಕ್ಕೆ ಆಗ್ತದೆ. ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟಲ್ಲಿ ಕೂಡ ಮೇಂಟೆನೆನ್ಸ್ ಕೇಳಲಿಕ್ಕೆ ಅವಕಾಶ ಇದೆ. ಹಿಂದೂ ಅಡಾಪ್ಷನ್ ಅಂಡ್ ಮೇಂಟೆನೆನ್ಸ್ ಆಕ್ಟಲ್ಲಿ ಕೂಡ ಅವಕಾಶ ಇದೆ. ಸ್ಪೆಷಲ್ ಮ್ಯಾರೇಜ್ ಆಕ್ಟಲ್ಲಿ ಕೂಡ ಅವಕಾಶ ಇದೆ, ಮತ್ತೆ ಹಿಂದೂ ಮ್ಯಾರೇಜ್ ಆಕ್ಟಲ್ಲಿ ಕೂಡ ಇದೆ. ನಾನಿಲ್ಲಿ ಪರ್ಟಿಕ್ಯುಲರ್ ಆಗಿ ಇವತ್ತು ಮಾತಾಡುವ ವಿಚಾರ ಏನೆಂದರೆ ಸೆಕ್ಷನ್ 125 ಆಫ್ CRPC, ಇರ್ರೆಸ್ಪೆಕ್ಟಿವ್ ಆಫ್ ಇದು ಯಾವುದು, ಅದು ಯಾವುದೇ ಜಾತಿ ಅಥವಾ ಅಂತದ್ದೇನು ಬರುವುದಿಲ್ಲ ಅಲ್ಲಿ. ಇದು ಹಿಂದೂ ಅಡಾಪ್ಷನ್ ಅದೆಲ್ಲ ಒಂದು ಪರ್ಟಿಕ್ಯುಲರ್ ಇದಕ್ಕೆ ಹೋಗುತ್ತೆ. ಸರಿ ಸರಿ. ಇದರಲ್ಲಿ ಎಲ್ಲರಿಗೆ ಸಮಾನವಾಗಿ ಏನೊಂದು ಅಪ್ಲಿಕೇಬಲ್ ಆಗುವುದಂದ್ರೆ 125 CRPC. ಇದು ಬಹಳ ಹಿಂದಿಂದ ಬಂದಿರುವಂತ ಒಂದು ದೊಡ್ಡ ಒಂದು ಭಾರತೀಯ ದಂಡ ಪ್ರಕ್ರಿಯಾ ಸಮಿತಿಯಲ್ಲಿ ಒಂದು ಸೆಕ್ಷನ್ ಬಗ್ಗೆ ನಾನೀಗ ಏನೊಂದು ವಿಚಾರ ಹೇಳ್ತೀನಿ, ಅದು ಜೀವನಾಂಶದ ಬಗ್ಗೆ. ಹೌದು ಹೌದು. ಸೊ ವಕೀಲರು ಒಂದು ಹೇಳಿದ್ರು, ನಮಗೆ ಜೀವನಾಂಶದ ಕುರಿತಾಗಿ ಬೇರೆ ಬೇರೆ ಕಾನೂನುಗಳಿದೆ, ಆದರೆ ಒಂದು ಕಾನೂನು ಇವತ್ತು ಅವರು ಎತ್ಕೊಳ್ತೇನೆ ಅನ್ನುವಂಥದ್ದು, ಅದರಲ್ಲಿ ಸೆಕ್ಷನ್ 125 ಕುರಿತಾಗಿ ಇವತ್ತು ನಾವು ಮಾತಾಡುವ, ಮತ್ತು ವಿಶೇಷವಾಗಿ ಸೆಕ್ಷನ್ 125 ಕಾನೂನು, ಕ್ರಿಮಿನಲ್ ಪ್ರೊಸೀಜರ್ ಆ್ಯಕ್ಟಲ್ಲಿ ಬರುವಂಥ ಕಾನೂನು, ಅದು ಜೀವನಾಂಶ ಅಂದರೆ ಮೈಂಟೆನೆನ್ಸ್ ಕುರಿತಾಗಿ ಆ ಕಾನೂನು ಇರುವಂಥದ್ದು. ಸೊ ಈ ಕಾನೂನಿನ ಕುರಿತಾಗಿ ಮಾತಾಡುವ. ಸೊ ಈ ಕಾನೂನಿನ ಕುರಿತಾಗಿ ಈ ಒಂದು ನೋಡೋದಾದರೆ, ಈ ಕಾನೂನು ಜೀವನಾಂಶದ ಬಗ್ಗೆ ಏನು ಹೇಳುತ್ತೆ ಸರ್, ಮತ್ತು ಈ ಕಾನೂನಿನ ಪ್ರಕಾರ ಯಾರೆಲ್ಲ ಜೀವನಾಂಶ ಪಡಿಬೋದು ಅಂತ ನೋಡಿ. ನಾನು ಹೇಳಿದ ಕೂಡಲೇ ಇದು ಏನು ಒಂದು ಮಹಿಳೆಯರಿಗೆ ಮಾತ್ರ ಅಪ್ಲಿಕೇಬಲ್ ಆಗುವಂಥ ಸೆಕ್ಷನ್ ಅಲ್ಲ. ನಾನೀಗ 125 CRPC, ಅಲ್ಲಿ 125 CRPC ಏನು ಹೇಳ್ತಾರೆ ಅಂದರೆ, ಯಾವನೇ ವ್ಯಕ್ತಿಯು ಒಂದು ಸಾಕಷ್ಟು ಸಂಪಾದನೆ ಇದ್ದು ಅವನ ಪತ್ನಿಯನ್ನಿರ್ಬೋದು ಅಥವಾ ಅವನ ಲೆಜಿಟಮೇಟ್ ಅವ್ರ ಇಲ್ಲಿಜಿಟಮೇಟ್ ಕಾನೂನುಬದ್ಧ ಅಥವಾ ಕಾನೂನು ಬಾಹಿರ ಮಕ್ಕಳನ್ನು ಮೈನರ್ ಮಕ್ಕಳನ್ನು, ಹಾಗೆ ಈ ಇದು ನಮ್ಮ ಈ ಲೇಡೀಸ್ ಆದರೆ ಮಕ್ಕಳ ಹೆಣ್ಣು ಮಕ್ಕಳಾದರೆ ಅವರು ಮದುವೆ ಆಗದೆ ಮನೆಯಲ್ಲಿದ್ದರೆ ಅಂದರೆ ಅವರು ಇದಕ್ಕೆ ಬರ್ಬೋದು, ಅವರು ಮೇಜರ್ ಆಗಿರ್ಬೋದು, ಅವರಿಗೆ ವಿವಾಹ ಆಗುವ ತನಕ ಏನಾದರೂ ಅವರಿಗೆ ಅವರನ್ನೇ ಮೇಂಟೈನ್ ಮಾಡಲಿಕ್ಕೆ ಸಂರಕ್ಷಣೆ ಮಾಡಲಿಕ್ಕೆ ಆಗುವುದಿಲ್ಲ ಆದರೆ, ಈಗ ಗಂಡನಾದವನು ಹೆಂಡತಿಗೆ ಆ ರೀತಿ ಅಥವಾ ತಂದೆ ಆದವನು ಮಕ್ಕಳಿಗೆ ಅಥವಾ ಪೇರೆಂಟ್ಸಿಗೆ ಕೂಡ, ಈಗ ಮಕ್ಕಳು ಅರ್ನ್ ಮಾಡ್ತಾರೆ ಪೇರೆಂಟ್ಸಿಗೆ ಅರ್ನ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆವಾಗ ಈ ವೃದ್ಧಾಪ್ಯದಲ್ಲಿಯೂ ಹೇಳ್ಬೋದು ನಾವು ಪೇರೆಂಟ್ಸ್ಗಳು ಮಕ್ಕಳ ಮೇಲೆ ಒಂದು ಜೀವನಾಂಶ ಕೇಳಿ ಒಂದು ಅರ್ಜಿಯನ್ನು ಹಾಕುವಂಥದ್ದು ಏನಿದೆ ಅದು 125 ಸೆಕ್ಷನ್ ಅಂತೇವೆ ನಾವು. ಓಕೆ, CRPC. ಓಕೆ. ಸೊ ಇಲ್ಲಿ ತುಂಬ ವಿಚಾರ ಇದೆ, ಹಾಗಾದರೆ ನಾವು ಸ್ವಲ್ಪ ಡೀಟೇಲ್ ಆಗಿ ಇದನ್ನು ನೋಡ್ಕೊಂಡು ಹೋಗೋದಾದರೆ, ಈಗ ನಾನು ನಿಜವಾಗಿ ಹೇಳೋದಾದರೆ ಕಾನೂನಿನ ಬಗ್ಗೆ ಹೆಚ್ಚು ಜ್ಞಾನ ಇಲ್ಲದವ ಅಂತಾದರೆ ನಾವು ಜೀವನಾಂಶ ಅನ್ನೋದನ್ನು ಬರೀ ಡಿವೋರ್ಸ್ ವಿಚಾರದಲ್ಲಿ ಮಾತ್ರ ನಾವು ತಿಳ್ಕೊಂಡಿರ್ತೀವಿ, ಬಟ್ ನೀವು ಹೇಳ್ತೀರಿ ಬೇರೆ ಬೇರೆ ರೀತಿಯಲ್ಲಿ ಇದೆ, ಗಂಡ ಹತ್ರ ಹೆಂಡತಿ ಕೇಳ್ಬೋದು, ಮಕ್ಕಳು ಕೇಳ್ಬೋದು. ಸರಿ, ಈ ಒಂದು ಪ್ರಶ್ನೆ ನನಗೆ ಬಹಳ ಚೂರು ಆಸಕ್ತಿ ಅಂತ ಅನ್ನಿಸ್ತು, ಈ ಲೆಜಿಟಿಮೇಟ್ ಮತ್ತು ಇಲ್ಲೆಜಿಟಿಮೇಟ್ ಅನ್ನುವಂಥದ್ದು, ಇದು ಸಾಧ್ಯ ಇದೆಯಾ? ನಾವು ಒಬ್ಬ ಇಲ್ಲೆಜಿಟಿಮೇಟ್ ಅನ್ನುವಂಥವ್ನು ಕಾನೂನು ಬಾಹಿರವಾಗಿ ಮಗ ಅಂತ ಕರೆಸಿಕೊಳ್ಳುವವನು, ಅವನು ಕೂಡ ಜೀವನಾಂಶ ಕೇಳ್ಬೋದಾ? ಅಂದರೆ ಕಾನೂನು ಅಂದರೆ ಈ ಒಂದು ಸೆಕ್ಷನಿನ ಒಂದು ಇದು ಮೂಲ ಆಶಯವೇ ಅದು, ಅಂದರೆ ಯಾರೂ ಕೂಡ ಒಂದು ನಿರ್ಗತಿಕರಾಗಬಾರ್ದು. ಈಗ ತಂದೆ ಇಲ್ಲ ಅಲ್ಲಿ ಮದುವೆ ಒಂದು ಲೀಗಲ್ಲಿ ವೆಡ್ಡೆಡ್ ವೈಫ್ ಅಲ್ಲ, ಅಲ್ಲಿ ಇಲ್ಲೆಜಿಟಿಮೇಟ್ ಚೈಲ್ಡ್ ಆಗ್ತದೆ. ಯಾಕಂದ್ರೆ ಒಂದು ಮೊದಲೇ ಒಂದು ಗಂಡಸು ಒಂದು ವಿವಾಹ ಆಗಿದ್ದಾನೆ, ಆ ನಂತರ ಅದನ್ನು ಮುಚ್ಚಿಟ್ಟು ಇನ್ನೊಂದು ವಿವಾಹ ಆಗ್ತಾನೆ. ಆವಾಗ ಆ ಮೊದಲಿನ ವಿವಾಹ ಏನಿದೆ ಅದು ಕಾನೂನು ಬದ್ಧ ಅಂತ ನಾವು ಹೇಳ್ತೇವೆ. ಅದು ಜೀವಂತ ಹೆಂಡತಿ ಜೀವಂತ ಇದ್ರೆ ಅಂತೂ ಇವಳಿಗೆ ಅದು ವಿವಾಹ ಇದು ಆಗುದಿಲ್ಲ, ಸಿಂಧು ಆಗುದಿಲ್ಲ. ಅವಳು ತೀರ್ಕೊಂಡ್ರೆ ಎರಡನೇ ವಿವಾಹ ಆಗುದು ಬೇರೆ ವಿಚಾರ. ಸರಿ ಸರಿ. ಆವಾಗ ಹುಟ್ಟಿದ ಮಕ್ಕಳಿಗೆ ಅವರು ಕಾನೂನು ಇದು ಏನ್ ಹೇಳ್ತೇವೆ ಬಾಹಿರ ಮಕ್ಕಳು ಅಂದ್ರೆ ಅಕ್ರಮವಾಗಿ ಏನು ಹುಟ್ಟುತ್ತಾರೆ ಅವರಿಗೂ ಕೂಡ ಜೀವನಾಂಶ ಕೇಳುವ ಒಂದು ಅವಕಾಶ ಈ 125 CRPC ಇದೆ. ಓಕೆ. ಬಟ್ ಆದ್ರೆ ಈ ಕಾನೂನು ಬದ್ಧವಾಗಿ ಸಿಗುವಂತದಕ್ಕಷ್ಟು ಸುಲಭವಾಗಿ ಸಿಗ್ಲಿಕ್ಕಿಲ್ಲ ಅಂತ. ಅವಾಗ ಅವರಿಗೆ ಬಹಳಷ್ಟು ತಂದೆ ಇವರೇ ಅನ್ನೋ ಒಂದು ಪ್ರೂವ್ ಮಾಡಬೇಕಾಗಬಹುದು. ಈಗ DNA ಟೆಸ್ಟ್ ಕೂಡ ಬಂದಿರುವಂತದ್ದು ಒಂದು ಸೈಂಟಿಫಿಕ್ ಇದಕ್ಕೆ, ಅಥವಾ ಅವನ ಒಂದು ಇದರಲ್ಲಿ ಏನು ತಂದೆ ಹೆಸರಾಗಿರ್ತಾನೆ ಅವನ ಏನು ಸ್ಕೂಲ್ ರೆಕಾರ್ಡ್ ಅದರಲ್ಲಿ ಇದರಲ್ಲಿ ಬೇರೆ ಬೇರೆ ಇದರಲ್ಲಿ ಅವರೇ ಒಂದು ಮಗ ಅನ್ನುವ ಹೆಸರಟ್ಟೇನು. ಒಂದು ತಿವಾರಿ ಕೇಸ್ ಅಂತಿತ್ತು ಅವಾಗ ನಮ್ಮ ರಾಜ್ಯಪಾಲರಾದವರು ಇಲ್ಲಿ ತೆಲಂಗಾಣ ಇರಬೇಕು, ಅವು
ಅವರ ಮೇಲೆ ಒಂದು ಅವನ ಮಗ ಅದೇ ಕಾನೂನು ಬಾಹಿರವೇ ನನ್ನ ಸಡನ್ ನೆನಪಾಯಿತು. ಸರಿ ಸರಿ ಸರಿ. ಅವರು ಒಂದು ಕೇಸ್ ಹಾಕಿ ಮತ್ತೆ ಆಸ್ತಿಯ ಹಕ್ಕನ್ನು ಕೇಳಬಹುದು ಅಂತ ಏನೋ ಒಂದು ಪ್ರಕರಣ ಆದಾಗಿದೆ. ನಾನು ಅಂದ್ರೆ ರಿಫ್ರೆಶ್ ಮಾಡಲಿಲ್ಲ ನನಗೆ ಆಗಿದೆ. ಒಂದು ಕೇಸ್ ಇದೆ, ಒಂದು 10 ವರ್ಷ ಹಿಂದೆ ಆದದ್ದು. ಓಕೆ ಓಕೆ ಓಕೆ. ಸೊ ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಚಾರ. ಈ ಮಗಳು ಅವಳು ಈಗ ನನಗೆ ಮದುವೆ ಆಗಲಿಲ್ಲ, ನನಗೆ ನನ್ನ ಸ್ವಂತ ಇನ್ಕಮ್ ಏನೂ ಇಲ್ಲ, ಅವಳು ಕೂಡ ಅಪ್ಪ ಅಮ್ಮನ ಹತ್ರ ಕೇಳಬಹುದು ಅಂತ ನೀವು ಹೇಳಿ. ಅಂದರೆ ಮದುವೆ ಆಗುವ ತನಕ ಅವರನ್ನ ಮೇಂಟೈನ್ ಮಾಡ್ಬೇಕಂತಿದೆ. ಅಲ್ಲಿ ಅವಳಿಗೆ ದೈಹಿಕ ಸರ್ ಒಂದು ಕರೆ ಬಂದಿದೆ ನಮಗೆ. ಜೆಸ್ಸಿ ಡಿಸೋಜಾ ಅವರು ಕರೆ ಮಾಡಿದ್ದಾರೆ. ಹಲೋ ಹಲೋ, ನಮಸ್ತೆ. ಜೆಸ್ಸಿ ಡಿಸೋಜಾ ಅವರೇ, ನಮಸ್ತೆ. ವಕೀಲರು ಇದ್ದಾರೆ, ಸ್ಟೀವನ್ ವಿಕ್ಟರ್ ಲೂಯಿಸ್ ಅವರು ಇದ್ದಾರೆ. ನಿಮ್ಮ ಪ್ರಶ್ನೆ ಇದ್ರೆ ಕೇಳಿ ಅವರ ಹತ್ರ. ನಮಸ್ತೆ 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 ಮೇಡಮ್, ನಮಸ್ತೆ. ಸರ್, ನಂದು ಒಂದು ಒಂದೇ ಒಂದು ಡೌಟ್ ಕ್ಲಾರಿಫಿಕೇಶನ್ ಇದೆ. ಏನಂದ್ರೆ ನನ್ನ ಸಂಬಂಧಿಕರು ಬಿದ್ದು ಡಿವೋರ್ಸ್ ಆಗ್ತಾ ಇದೆ ಹುಡುಗ ಹುಡುಗಿ. ಈಗ ಡಿವೋರ್ಸ್ಗೆ ಅಪ್ಲೈ ಮಾಡಿ ಎಲ್ಲ ಆಗಿದೆ, ಡಿವೋರ್ಸ್ ಆಗೋದ್ರಲ್ಲಿ ಇದೆ. ಅದರಲ್ಲಿ ಈಗ ಹುಡುಗ ಕೆಲವು ಅವರ ಇಬ್ಬರ ಸ್ಥಿರಾಸ್ತಿ ಬಗ್ಗೆ ಇದು ನಂಗೆ ಸೇರಿದ್ದಂತ ಹುಡುಗ ಕೋರ್ಟಲ್ಲಿ ಇದನ್ನ ನನ್ಗೆ ಇಷ್ಟು ಭಾಗ ನಂದು ಬರ್ಬೇಕು ಹಾಗೆ ಹೀಗೆ ಅಂತ ಹೇಳಿ. ಅದ್ರ ಬಗ್ಗೆ ಅವನಿಗೆ ಅವಾಗ ಅವಾಗ ಕೋರ್ಟಿಂದ ಡೇಟ್ ಫಿಕ್ಸ್ ಮಾಡಿ ಬರಕ್ಕೆ ಇಟ್ಟಿದ್ದಾರೆ ಎವಿಡೆನ್ಸಿಗೋಸ್ಕರ. ಓಕೆ ಓಕೆ. ಆದ್ರೆ ಕಾರಣ ಹೇಳಿ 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 ಆ ಜನ ಹಿಂದೆ ಹಿಂದೆ ಆಗ್ತಾ ಇದ್ದಾರೆ. ಹಾಗೆ ಅವರ ಲಾಯರ್ ಅದನ್ನ ಇದ್ ಮಾಡ್ತಾ ಇದ್ದಾರೆ, ಡಿಫೆಂಡ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹಾಗೆ ಮುಂದೆ ಹೋಗ್ತಾ ಇದೆ. ಜೆಸ್ಸಿ ಡಿಸೋಜಾ ಅವರೇ, ಒಂಚೂರು ನಿಮ್ಮ ಪ್ರಶ್ನೆ ಇನ್ನು ಸ್ವಲ್ಪ ರಿಫೈನ್ ಮಾಡಬೇಕು. ಈಗ ಈ ಯಾರು ಯಾರ ಮೇಲೆ ಈಗ ಹಾಕಿರುವಂತದ್ದು? ಹುಡುಗನ ಮೇಲೆ ಅಪವಾದ ಬಂದಿದೆ, ಹೇಗೆ ಹುಡುಗಿ ಹಾಕಿರುವಂತದ? ಹುಡುಗಿ ಮೇಲೆ ಹಾಕಿರೋದು. ಹುಡುಗಿ ಆಸ್ತಿಯಲ್ಲಿ ಬೇಕು ಅಂತಾನ? ಓಕೆ ಓಕೆ, ಕರೆ ಮಾಡಿದ್ದಕ್ಕೆ. ಏನಂತ ಹೇಳಿದ್ರೆ ಯಾವ್ದೆಲ್ಲ ಒಂದೊಂದು ಕಾರಣ ಹೇಳಿ ಕೋರ್ಟಿಗೆ ಬರ್ತಾ ಇಲ್ಲ, ಹಿಂದೆ ಹೋಗ್ತಾ ಇದೆ. ಅದು ನಮ್ಗೇನಿಲ್ಲ, ಕೇಸ್ ಹಿಂದೆ ಬೀಳ್ತಾ ಇದೆಲ್ಲ. ಇದು ಏನಾದ್ರೂ ಒಂದು ಒಂದು ಹಂತಕ್ಕೆ ಬರೋದಕ್ಕೆ ಏನು ಇದಿಲ್ವಾ? ಹಾಗೇನೆ ಅವ್ರು ಎಷ್ಟು ವರ್ಷ ಆದ್ರೂ ಏನೇ ಕಾರಣ ಹೇಳಿ ಹಿಂದೆ ಹಿಂದೆ ಹಾಕ್ಬೋದಾ? ಓಕೆ, ಏನಾದ್ರೂ ಅದಕ್ಕೆ ದಾರಿ ಅಂತ ಕೇಳಿ. ಓಕೆ ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಟಿವಿ ಸ್ಕ್ರೀನ್ ಮೇಲೆ ವಕೀಲರು ಉತ್ತರವನ್ನು ಕೊಡ್ತಾರೆ. ಒಂದು ಕೇಸು ಕಾನೂನಿನ ಪ್ರಕ್ರಿಯೆ ನಡೀತಾ ಇರುವಾಗ ನಾವು ನಿಜವಾಗಿ ಅದರ ಬಗ್ಗೆ ಹೆಚ್ಚು ಮಾತನಾಡುವ ಹಾಗಿಲ್ಲ. ಅದೊಂದು ಕಾನೂನಿನ ಪ್ರಕ್ರಿಯೆ ಒಂದು. ಆದರೆ ಈ ಥರ ಕೂಡ ನಡೆಯುತ್ತೆ ಅನ್ನುವಂಥದ್ದು ವಕೀಲರೇ. ಅಲ್ಲ, ಈಗ ಈ ಮೇಡಮ್ ಏನು ಹೇಳಿದರು ಅದರಲ್ಲಿ ಬೇರೆ ಬೇರೆ ವಿಚಾರಗಳಿರ್ತದೆ. ನಾವು ಒಂದು ಕೇಸನ್ನು ಒಂದು 2 ನಿಮಿಷದಲ್ಲಿ ನಾನು ಇದು ಹೀಗೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರು ಆಲ್ರೆಡಿ ಲಾಯರ್ಸನ್ನು ಅಪಾಯಿಂಟ್ ಮಾಡಿರ್ತಾರೆ. ದೇ ಕ್ಯಾನ್ ಸೇ ದೆಮ್ ಬೆಟರ್ ದೆನ್ ಮೀ ಏನು ನಡೀತಾ ಇದೆ ಹೇಗೆ ಅಂತ. ಓಕೆ, ಮತ್ತೆ ನಾವು ಜನರಲ್ ಆಗಿ ಮಾತಾಡ್ತಿರೋದು ನ್ಯಾಯಾಲಯದಲ್ಲಿ ಎಲ್ಲಿ ಪ್ರಕರಣ ಇದೆ ಏನೋ ನಮಗಂತೂ ಗೊತ್ತಿಲ್ಲ, ಖಂಡಿತವಾಗಿ ಗೊತ್ತಿಲ್ಲ. ಆಸ್ತಿಯಲ್ಲಿ ಹಕ್ಕು ಕೇಳ್ತಾರೆ ಅಂದ್ರೆ ಅದು ಅವರ ಸ್ವ ಡಿವೋರ್ಸ್ ಸಮಯ ಬಂದಾಗ ಹುಡುಗ ಹುಡುಗಿ ಆಸ್ತಿ ಬಗ್ಗೆ ಕೇಳಬಹುದಾ? ಹುಡುಗ ಹುಡುಗಿ ಯಾವ ಗ್ರೌಂಡ್ ಅಲ್ಲಿ ಕೇಳ್ತಿದ್ದಾನೆ ಅನ್ನೋದನ್ನು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ರೆ ನಮಗೆ ಗೊತ್ತಾಗ್ತದೆ. ಅವರ ಪ್ರಾಪರ್ಟಿ ಜಾಯಿಂಟ್ ಇದೆ, ಜಾಯಿಂಟ್ ರೈಟ್ ಇದೆ, ಒಂದು 50-50 ಹೀಗೆ ಒಟ್ಟಿಗೆ ಅವರ ಹಣ ಹಾಕಿ ತಕೊಂಡಿದ್ದಿದ್ರೆ ಯೂಶುವಲಿ ಈಗಿನ ಮೊದ್ಲಾಯ್ತು ಒಂದು ಕೇಸು ಕೋರ್ಟಿಗೆ ಬಂದ್ರೆ ಕೆಲವು ವರ್ಷಗಳು ಮುಂದೆ ಹೋಗ್ತೇವೆ ಅಂತ. ಇವಾಗಿನ ಒಂದು ಸಿಸ್ಟಮ್ ಅಲ್ಲಿ ಮೀಡಿಯೇಷನ್ ಅಂತ ಇರುತ್ತೆ. ಒಂದು ಇಂತಹ ಒಂದು ಯಾವ್ದು ವಿವಾಹಕ್ಕೆ ಸಂಬಂಧಪಟ್ಟದ್ದು ಡಿವೋರ್ಸ್ ಮ್ಯಾಟರ್ಗಳು ಅದು ಮೀಡಿಯೇಷನ್ ಇರ್ಬೋದು ಅಥವಾ ಹೀಗೆ ಒಂದು ಅವರ ಜೊತೆ ಮಾತಾಡಿಯೇ ಒಂದು ಸೊಲ್ಯೂಷನ್ಗೆ ತರುವಂತ ವ್ಯವಸ್ಥೆ ಇದೆ ಅಥವಾ ಲೋಕಾದಲತ್ತು ಇದೆ. ಮೊದ್ಲಾದ್ರೂ ಇವರು ಹೇಳಿದ್ದು ಬೇರೆ ಬೇರೆ ವಿಚಾರಗಳಲ್ಲಿ ಮುಂದೆ ಹೋಗ್ತದೆ ಅಂತ. ಕಾರಣ ಇಲ್ಲದೆ ಮುಂದೆ ಹೋಗುದಿಲ್ಲ. ಕಾನೂನಿನಲ್ಲಿ ಎರಡು ಕಡೆಯವರಿಗೆ ಅವಕಾಶ ಇರುತ್ತೆ. ಅವರವರು ಅವರ ಅವಕಾಶಗಳನ್ನು ಉಪಯೋಗ ಮಾಡುವಾಗ ಅದು ಸ್ವಲ್ಪ ಮುಂದೆ ಹೋಗ್ತದೆ. ಆದ್ರೆ ಜಾಣತನ ಏನಂದ್ರೆ ಆದಷ್ಟು ಬೇಗ ಏನು ಲೈಫ್ ಎಷ್ಟಿರ್ತದೆ ಆದಷ್ಟು ಬೇಗ ಅದಕ್ಕೆ ಏನಾದರೂ ಒಂದು ಇಲ್ಲಿ ಇರುವುದು ಮಾನಿಟರಿ ರಿಲೀಫ್ಸ್ಗಳೇ. ಯಾಕಂದ್ರೆ ಹಣದ ಹಿಂದೆ ಇರುವುದು ಒಂದು ಮಗುವಿನ ಕಸ್ಟಡಿ ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಲಿಕ್ಕೆ ಆಗ್ತದೆ. ಅಲ್ಲಿ ಮಾನವೀಯ ಒಂದು ಅವರಿಗೂ ಇರ್ಬಹುದು. ನಾಳೆ ಡಿವೋರ್ಸ್ ಆದ್ರೆ ನಮ್ಮ ಮಗಳನ್ನು ಹೇಗೆ ಸಾಕಬೇಕು? ಒಮ್ಮೆ ಹುಡುಗಿ ಒಂದು ಡಿವೋರ್ಸ್ ಆದ ಮೇಲೆ ಇನ್ನು ಅವರಿಗೆ ಅಂದ್ರೆ
ಒಂದು ನಮ್ಮ ಸಮಾಜ ಅದೇ ರೀತಿ ಇದೆ ಅಂದ್ರೆ ಅಲ್ಲಿ ಪುನಃ ಸುಮಾರು ಎಲ್ಲ ಬೇರೆ ಬೇರೆ ವಿಚಾರಗಳು ಬರ್ತವೆ. ಅವಾಗ ಅವ್ರ ಮುಂದಿನ ಲೈಫ್ ಆಗ್ಬೇಕಲ್ಲ, ಆ ರೀತಿ ಸರಿ ಇರ್ಬಹುದು ಅಂದ್ರೆ ಅವರು ಈ ಬಗ್ಗೆ ನಾನೇನು ಹೇಳಲಿಕ್ಕೆ ಆಗುತ್ತೆ ಸರಿ ತಿಳ್ಕೊಳ್ಳುವುದು ಒಳ್ಳೇದು ಅವರ ವಕೀಲರ ನಿಜ ನಿಜ ಅಥವಾ ಯಾಕೆ ಅಷ್ಟು ಡಿಲೇ ಆಗ್ತಿದೆ ಅನ್ನುವಂಥದ್ದನ್ನು ಕೂಡ ತಿಳ್ಕೊಳ್ಳುವಂಥದ್ದು ಒಂದು ಹಂತಕ್ಕೆ ಒಳ್ಳೆಯದು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಅದೇ ಒಂದು ಕಾನೂನು ಪ್ರಕ್ರಿಯೆ ನಡೀತಾ ಇರುವಂಥ ಹೊತ್ತಲ್ಲಿ ಖಂಡಿತವಾಗಿ ವಿನಾಕಾರಣವಾಗಿ ಯಾವುದೇ ಕೆಲಸಗಳು ಡ್ರ್ಯಾಗ್ ಆಗೋದಿಲ್ಲ, ಅದರ ಹಿಂದೆ ಒಂದು ಉದ್ದೇಶ ಇರುತ್ತೆ, ಅದರ ಹಿಂದೆ ಏನೋ ಒಂದು ಕೆಲಸ ಕಾರ್ಯಗಳು. ನಾವು ಇಲ್ಲಿ ಅದನ್ನು ಡಿಸ್ಕಸ್ ಮಾಡೋದು ಸಬ್ ಜುಡೀಸ್ ಆಗ್ತದೆ. ಹೌದು, ನಾವು ಮಾಡ್ಲಿಕ್ಕೇನೆ ಇಲ್ಲ, ಅದು ನಾವು ಕೇಳಿಲ್ಲ, ಇದು ಜನರಲ್ ಆಗಿ ನಾವು. ಓಕೆ, ಮೇಡಮ್ ಕೂಡ ಬಹಳ ಬುದ್ಧಿವಂತಿಕೆಯಲ್ಲಿ ಕೇಳಿದ್ದಾರೆ. ಎಸ್ ಎಸ್ ಎಸ್, ಥ್ಯಾಂಕ್ ಯು. ಒಂದು ಕಾಯ್ದೆ ಇರುವಂಥದ್ದು ಸೆಕ್ಷನ್ 125, ಸೆಕ್ಷನ್ 125 ಮೈಂಟೆನೆನ್ಸ್ ಆಕ್ಟ್ ಬಗ್ಗೆ ಅದು ಮಾತನಾಡ್ತದೆ. ಸೊ ಆ ಕಾಯ್ದೆಯನ್ನು ಒಂದು ಸ್ವಲ್ಪ ವಿವರಿಸಿ ಹೇಳುವುದಾದ್ರೆ ಸರ್ ಹೇಗೆ? ಇವಾಗಲೇ 125 ಬಗ್ಗೆ ನಾವು ಸ್ವಲ್ಪ ಮಾತಾಡಿದ್ದೇವೆ. ಹೌದು, 125 ಈಗ ನಾವು ಎಲ್ಲಿ ಕೇಸ್ ಫೈಲ್ ಮಾಡಬಹುದು. ಓಕೆ ಓಕೆ, ಎಸ್ ಎಸ್, ಅಲ್ಲಿಂದ ಮುಂದುವರಿಸಿದ. ಹೌದು ಹೌದು, ಈಗ 125 ಎಲ್ಲಿ ನಮ್ಮ ಅರ್ಜಿದಾರರು ಈಗ ಯಾರು ಅರ್ಜಿ ಹಾಕ್ತಾರೆ, ಈಗ ಮಹಿಳೆ ಆಗ್ಬಹುದು, ಹೆಂಡತಿ ಆಗ್ಬಹುದು, ಅಥವಾ ಮೈನರ್ ಮಗನ ಪರವಾಗಿ ಹೆಂಡತಿ ಹಾಕ್ಬಹುದು, ಅಥವಾ ಪೇರೆಂಟ್ಸ್ ವಿರುದ್ಧ ಯಾರಾದರೂ ಮಕ್ಕಳು ಹಾಕಿದರೆ, ಓಕೆ, ಅವರು ಎಲ್ಲಿ ವಾಸವಿರ್ತಾರೆ ಅರ್ಜಿ ಹಾಕುವವರು, ಅಥವಾ ಎದುರುದಾರರು ನಾವು ಏನು ಹೇಳ್ತೇವೆ, ಅವರು ಯಾರನ್ನ ಅಪೋಸಿಟ್ ಪಾರ್ಟಿ ಮಾಡಿದ್ದಾರೆ ತಂದೆಯನ್ನು, ಅವರು ವಾಸವಿರುವಲ್ಲಿ, ಅಥವಾ ಇಬ್ಬರು ಜೊತೆಯಾಗಿ ವಾಸ ಮಾಡಿದಂಥ ಒಂದು ನ್ಯಾಯಾಲಯದ ಒಂದು ಪರಿಮಿತಿಯಲ್ಲಿ, ಸರಿ ಸರಿ, ಅಲ್ಲಿ ಆ ನ್ಯಾಯಾಲಯಕ್ಕೆ ಜುರಿಡಿಕ್ಷನ್ ಇರುತ್ತೆ ಅದು ನಿರ್ಣಯ ಮಾಡಲಿಕ್ಕೆ, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಹಾಕುವಂಥ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ. ಈಗ ಕೆಲವು ಕಡೆ ಈಗ ಕೌಟುಂಬಿಕ ನ್ಯಾಯಾಲಯಗಳು ಸ್ಥಾಪನೆ ಆಗಿದೆ, ಫ್ಯಾಮಿಲಿ ಕೋರ್ಟ್ ಅಂತ ಕಡೆ, ಫ್ಯಾಮಿಲಿ ಕೋರ್ಟಲ್ಲಿ ಈಗ ಉಡುಪಿಯಲ್ಲಿ ಫ್ಯಾಮಿಲಿ ಕೋರ್ಟಲ್ಲೇ ಈ ವಿಚಾರ ಒಂದು ಇತ್ಯರ್ಥ ಆಗುವ ಜೀವನಾಂಶಕ್ಕೆ ಸಂಬಂಧಪಟ್ಟ ಅರ್ಜಿ, ಅಥವಾ ಈ ಡಿವೋರ್ಸ್ ಮ್ಯಾಟರ್ಗಳಿರ್ಬಹುದು, ಅವು ಕೂಡ ಅಲ್ಲಿನೇ ಇತ್ಯರ್ಥ ಆಗುವುದು ಫ್ಯಾಮಿಲಿ ಕೋರ್ಟ್ಗಳಿದ್ದಲ್ಲಿ. ಬೇರೆ ಮೊದಲು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲೇ ಇದು ಆಗ್ತಿತ್ತು ಆ ರೀತಿ. ಸೊ ಈಗ ಎಲ್ಲಿ ಫ್ಯಾಮಿಲಿ ಕೋರ್ಟ್ಗಳುಂಟು ಅಲ್ಲಿ ಫ್ಯಾಮಿಲಿ ಕೋರ್ಟಲ್ಲೇ ಈ ಕೋರ್ಟಲ್ಲಿ ಕೇಸ್ಗಳೆಲ್ಲ ಡೀಲ್ ಆಗ್ತಾ ಇರುವಂಥದ್ದು. ಓಕೆ, ನಾನು ಇದನ್ನು ಈ ಕೇಸ್ ಬಗ್ಗೆ ಆಲೋಚನೆ ಮಾಡ್ತಿರೋ ಒಂದು ಪ್ರಶ್ನೆ ಸುಮ್ಮನೆ ನನಗೆ ಹೊಳಿತು. ಈ ಕೆಲವೊಂದು ನಮ್ಮ ಕಾನೂನಿನ ಪ್ರೊಸೀಜರ್ಗಳು ಅದು ಸಮಯ ತೆಗೆದುಕೊಳ್ತದೆ. ಸರಿ, ಖಂಡಿತವಾಗಿ ಸಮಯ ತೆಗೆದುಕೊಳ್ತದೆ. ಯಾಕಂತ ಹೇಳಿದ್ರೆ ನೀವು ಆಗಲೇ ಹೇಳಿದ್ದು, 2 ನಿಮಿಷದಲ್ಲಿ ನಾವು ಒಂದು ಕೇಸನ್ನು ಜಡ್ಜ್ ಮಾಡಲಿಕ್ಕೆ ಆಗೋದಿಲ್ಲ, ಟೈಮ್ ತಗೊಳ್ಳುತ್ತೆ, ತುಂಬ ವಿಚಾರಣೆ ಆಗಬೇಕು, ವಾದ ಪ್ರತಿವಾದಗಳನ್ನೆಲ್ಲ ಆಲಿಸಬೇಕಾಗುತ್ತೆ. ಬಟ್ ಈ ಜೀವನಾಂಶ ಕೇಸ್ ಅನ್ನುವಂಥದ್ದು ಬೇರೆ ಕೇಸ್ಗಳ ಹಾಗೆ ಅಲ್ಲ, ನಾವಿಲ್ಲಿ ಮೈಂಟೆನೆನ್ಸ್ಗಾಗಿ ನಾವು ಏನೋ ಕೇಳ್ತಾ ಇದ್ದೇವೆ. ಸೊ ನಾನು ಇವತ್ತು ಅಪ್ಲೈ ಮಾಡಿ ಅದು 10 ವರ್ಷ 12 ವರ್ಷದ ನಂತರ ಯಾವತ್ತೂ ಡಿಸಿಷನ್ ಬರುವುದಿಲ್ಲ ಅದು ನಾನು ಹೇಳುವಂಥದ್ದು. ನಾನು ಮಧ್ಯಂತರದಲ್ಲಿ ನನಗೀಗ ನಾನು ಅಲ್ಲಿವರೆಗೆ ಬದುಕಬೇಕಲ್ಲ, ನಾನು ಮಧ್ಯದಲ್ಲಿ ಏನಾದರೂ ನಾನು ಇದಕ್ಕೆ ಬೇಕಾದಾಗಿ ಪರಿಹಾರ ಕೇಳ್ಬೋದು, ಅಥವಾ ಮಧ್ಯದಲ್ಲಿ ಏನಾದರೂ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದಾ ಒಂದು ಮೂಲ ಅರ್ಜಿ ಇರೋ ಹೊತ್ತಲ್ಲೇ? ಸರಿ, ನೀವು ಹೇಳಿದಾಗೆ ಜಸ್ಟಿಸ್ ಡಿಲೇಡ್ ಇಸ್ ಜಸ್ಟಿಸ್ ಡಿನೈಡ್. ಡಿನೈಡ್ ಕಾನೂನು ವಿದ್ಯಾರ್ಥಿ ಆಗುವಾಗ ಇದೆಲ್ಲ ನಮ್ಮ ಲೆಕ್ಚರ್ಸ್ಗಳ ಬಾಯಲ್ಲಿ ಯಾವತ್ತೂ ಕೇಳುವಂಥದ್ದು. ಅಥವಾ ಜಸ್ಟಿಸ್ ಹರಿಡ್ ಇಸ್ ಜಸ್ಟಿಸ್ ಬರಿಡ್ ಅಂತಾನು ರೀತಿ, ಹರಿಬರಿಯಲ್ಲಿ ಕೂಡ ನ್ಯಾಯ ನಿರ್ಣಯ ಮಾಡ್ಲಿಕ್ಕೆ ಆಗುದಿಲ್ಲ. ಫೈನ್ ಫೈನ್. ಇದರಲ್ಲಿ ನೀವು ಹೇಳುವಂಥದ್ದು ಈ ಇಂಟ್ರಿ ಮೇಂಟೆನೆನ್ಸ್ ಬಗ್ಗೆ. ಈಗ ನಾನು ಹೇಳಿದೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಯಾರಿಗೆ ಒಂದು ಸಂರಕ್ಷಣೆ ಬೇಕು, ಜೀವನಾಂಶ ಬೇಕು, ಅವರು ಅರ್ಜಿ ದಾಖಲು ಮಾಡುವಾಗ 125 ಅಲ್ಲಿ ಅವರು ಅದೇ ಸೆಕ್ಷನ್ ಅಡಿಯಲ್ಲಿ ಉಪ ಕಾಲಮಲ್ಲಿ ಅವರಿಗೆ ಒಂದು ಮಧ್ಯಂತರ IA ಅಂತ ಇಂಟ್ರಿ ಮೇಂಟೆನೆನ್ಸ್ ಕೇಳಿ ಒಂದು ಅರ್ಜಿ ಹಾಕಲಿಕ್ಕೆ ಪ್ರೊವಿಜನ್ ಇದೆ. ಮಧ್ಯಂತರ ಅರ್ಜಿ ಅಂದರೆ ನಮ್ಮ ಮೂಲ ಅರ್ಜಿ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಅದು ತುಂಬ ಸಮಯ ತಗೊಳ್ಳುತ್ತದೆ, ಬೇರೆ ಬೇರೆ ವಿಚಾರಗಳು ಎವಿಡೆನ್ಸ್ ಆಗಬೇಕು ಡೀಟೇಲ್ ಆಗಿ, ಮತ್ತೆ ಎದುರು ವಕೀಲರಿಂದ ಅದಕ್ಕೆ ಪ್ರತಿ ಪಾರ್ಟಿ ಸವಾಲು ಆಗ್ತದೆ, ಅವರ ಎವಿಡೆನ್ಸನ್ನು ಅವರು ಪ್ರೊಡ್ಯೂಸ್ ಮಾಡ್ತಾರೆ, ಇಲ್ಲಿ ಮತ್ತೇನಾದರೂ ಒಂದು ಆರ್ಡರ್ ಆದರೆ ಅದ್ರ ಬಗ್ಗೆ ರಿವಿಜನ್ ಹೋಗುವ ಸ್ಕೋಪ್ ಇದ್ದರೆ ಸ್ವಲ್ಪ ಡಿಲೇ ಆಗ್ತದೆ. ಓಕೆ, ಆ ಸಂದರ್ಭದಲ್ಲಿ ಅಥವಾ ಈ ನಮ್ಮ ಯಾರು ಈಗ ಹೆಚ್ಚಾಗಿ ಮೇಂಟೆನೆನ್ಸ್ ಕೇಳಲಿಕ್ಕೆ ಬರುವವರು ಅವರಿಗೆ ಅದರ ಅವಶ್ಯಕತೆ ಇರುತ್ತೆ, ಇರ್ಬೋದು ಮಕ್ಕಳಿಗೆ ಮಕ್ಕಳ ಈ ತಾಯಿಯವರಿಗೆ ಮಕ್ಕಳ ಫೀಸ್ ಕಟ್ಟಬಹುದು, ಅಥವಾ ಅವರಿಗೆ ಊಟ ತಿಂಡಿಗೆ ಅಥವಾ ಒಂದು ಬಾಡಿಗೆ ಮನೆ ಯಾವುದು ನಿಲ್ಲಿಕ್ಕೆ ಅವಕಾಶ ಬೇಕಾಗಬಹುದು. ಆ ಸಂದರ್ಭದಲ್ಲಿ ಅವರಿಗೆ ಅತಿ ತೀವ್ರ ಬೇಗ ಏನಾದರೂ ಒಂದು ರಿಲೀಫ್ ಬೇಕಾದರೆ ಅದು ಮಧ್ಯಂತರ ಅರ್ಜಿ ಹಾಕ್ತಾರೆ. ನನ್ನ ಪೆಂಡಿಂಗ್ ಇರುವಾಗ ಈ ಮೂಲ ಅರ್ಜಿ ನನ್ನದು ಪೆಂಡಿಂಗ್ ಇರುವ ತನಕ ನನಗೇನಾದರೂ ಒಂದು ಎಂಟ್ರಿ ಮೇಂಟೆನೆನ್ಸ್ ಕೊಡಿ ಅಂತ ಒಂದು ಅಪ್ಲಿಕೇಶನ್ ಹಾಕ್ಬಹುದು. ಓಕೆ, ಅದರ ಮೇಲೆ ಆದ ಆದೇಶ ಕೂಡ ಕೆಲವೊಮ್ಮೆ ಆದೇಶ ಆಗುತ್ತೆ ಅಂದರೆ ಎದುರು ಪಾರ್ಟಿಯ ಒಂದು ಏನು ಅಹವಾಲನ್ನು ಕೇಳದೆ ಒಂದು ಆದೇಶ ಆದರೆ ಆ ಎದುರು ಪಾರ್ಟಿ ಏನು ಇರ್ತಾರೆ ಅವರು ಕೋರ್ಟಿಗೆ ಬಂದ ಮೇಲೆ ಅದನ್ನು ಮಾಡಿಫೈ ಮಾಡಲಿಕ್ಕೆ ಅವರು ಕೂಡ ಒಂದು ಅರ್ಜಿ ಹಾಕ್ಬೋದು, ಅದು ರೆಡ್ಯೂಸ್ ಮಾಡಲಿಕ್ಕೆ ಅದು ಅಷ್ಟು ಕೊಡಲಿಕ್ಕೆ ಏನು ಅವರಿಗೆ ಆಗುವುದಿಲ್ಲ. ಅಂದರೆ ಮೇಂಟೆನೆನ್ಸ್ ಇಲ್ಲಿ ಮೂಲ ಉದ್ದೇಶ ಏನಂದರೆ ಸಾಕಷ್ಟು ಸಂಪಾದನೆ, ಅದು ಒಂದು 125 ಸೆಕ್ಷನ್ ಸ್ಟಾರ್ಟ್ ಆಗುವಾಗಲೇ ಹೇಳ್ತಾರೆ ಯಾವನೇ ವ್ಯಕ್ತಿಯು ಸಾಕಷ್ಟು ಸಂಪಾದನೆ ಇದ್ದು
ಸಂಪಾದನೆ ಇದ್ದವನು ಹೇಗೆ ಮೇಂಟೈನ್ ಮಾಡು, ಇಲ್ಲದೆ ಇದ್ದವನು. ಹಾಗಂತ ಈ 125 ಅಲ್ಲಿ ಕೆಲವು ರೂಲಿಂಗ್ಸ್ಗಳು ಏನ್ ಹೇಳ್ತೇವೆ ಅಂದ್ರೆ ಬೆಗರ್ ಶುಡ್ ಮೇಂಟೈನ್ ಹಿಸ್ ವೈಫ್ ಅಂತಾರೆ. ಅದೇ ಕೆಲವೊಮ್ಮೆ ಹೇಳ್ತಾರೆ ಹಸ್ಬೆಂಡ್ ಇಸ್ ನಾಟ್ ಎನ್ ಎಟಿಎಂ ಮಷೀನ್ ಅಂದ್ರೆ, ಅದು ಸರ್ಕಮ್ಸ್ಟೆನ್ಸಸ್ ಗಳಿಗೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಕೇಸಿನ ವಿಚಾರ ಒಂದೊಂದು ರೀತಿಯಲ್ಲಿ ಇರ್ತದೆ, ಆ ಫ್ಯಾಕ್ಟ್ಸ್ ಗಳ ಮೇಲೆ ಡಿಪೆಂಡ್ ಆಗಿರುತ್ತದೆ. ಅವಾಗ ಇವರು ಮಧ್ಯಂತರ ಅರ್ಜಿ ಏನು ಹಾಕಿದ್ರೆ ಅದರಲ್ಲಿ ಸರಿಯಾಗಿ ಮನವರಿಕೆ ಆದ್ರೆ ಆಗ್ತದೆ. ಸರಿ, ಅದು ಪುರಸ್ಕಾರ ಆಗ್ತದೆ ಅಂತ ಇಲ್ಲ, ಬಟ್ ಹಾಕಬಹುದು, ಸಾಧ್ಯತೆ ಇರುತ್ತದೆ. ಅದು ಕ್ವಾಂಟಮ್ ಸ್ವಲ್ಪ ಜಾಸ್ತಿನೇ ಇರಬಹುದು, ಕಡಿಮೆನೇ ಇರಬಹುದು, ಡಿಪೆಂಡಿಂಗ್ ಅಪಾನ್ ದ ಎವಿಡೆನ್ಸ್ ಪ್ರೊಡ್ಯೂಸ್ ಬಿಫೋರ್ ದ ಕೋರ್ಟ್. ಸರಿ, ಕನ್ವಿನ್ಸಿಂಗ್. ಸರಿ ಸರಿ, ಸೊ ಅದಕ್ಕೆ ಪ್ರತಿವಾದ ಕೂಡ ಖಂಡಿತವಾಗಿ ಮಾಡಿಯೇ ಮಾಡಿ. ಆವಾಗ ಏನಾಗ್ತದೆ ಅಂದ್ರೆ, ಈ ಮಧ್ಯಂತರ ಅರ್ಜಿಗಳು ಅಂದ್ರೆ ಅವರಿಗೆ ನೋಟಿಸ್ ಸಿಕ್ಕಿದ ಕೂಡಲೇ ಮಾಡುವಂತದ್ದು ಅಂತ. ಕೆಲವೊಮ್ಮೆ ವಿತ್ ಅಲಾಂಗ್ ವಿತ್ ಅಫಿಡವಿತ್ ಮಧ್ಯಂತರ ಅದು ಸರ್ಕಮ್ಸ್ಟೆನ್ಸ್ ಮೇಲೆ ಡಿಪೆಂಡ್ ಆದೇಶ ಆಗಿನೂ ಬರುತ್ತೆ. ಸರಿ ಸರಿ ಸರಿ, ಓಕೆ. ಆ ರೀತಿ ಓಕೆ ಓಕೆ. ಈಗ ಈ ಜೀವನಾಂಶ ಇಷ್ಟೇ, ಇಷ್ಟು ಕನಿಷ್ಠ ಮಿನಿಮಮ್ ಇಷ್ಟಾದ್ರೂ ಇರಬೇಕು, ಅಥವಾ ನಾನು ಎಷ್ಟು ಕೇಳ್ಬೋದು ಅನ್ನುವಂಥದ್ದು ಏನಾದರೂ ಉಂಟಾ? ಸರಿ, ಇದು 2001 ಒಂದು ಅಮೆಂಡ್ಮೆಂಟ್ ಆಗುತ್ತೆ ಈ ನಾನು 125 CRPC. ಸರಿ ಸರಿ, ಅಲ್ಲಿ ತನಕ ಮ್ಯಾಕ್ಸಿಮಮ್ 500 ಕೇಳ್ಬೋದು ಅಂತ. ಬರೀ 500? ಹೌದು, ನಾನು ಹೇಳಿದೆ ತಂದೆ ಹತ್ರವ ಅಥವಾ ಗಂಡನ ಹತ್ರ. ಈ ಸೆಕ್ಷನ್ ಅಲ್ಲಿ ನಾನು ಇದನ್ನ ವಿಚ್ಛೇದನ ವಿವಾಹ ವಿಚ್ಛೇದನದ ವಿಚಾರಗಳಲ್ಲಿ ಮಾತಾಡೋದಿಲ್ಲ, ಅದು ಪರ್ಮನೆಂಟ್ ಎಲಿಮೋನಿ ಅಂತ ಸಾಕಷ್ಟು ವಿಚಾರ ಬೇರೆ. ಇದರಲ್ಲಿ 500 ಅದು ಆವಾಗಲೇ ಒಂದು ಆಭಾಸ ತೋರ್ತಿತ್ತು ನಿಜವಾಗಿ 2001 ಎಲ್ಲ ಕಡೆ ಕಾನೂನು. ನಾನು ಸ್ಟೂಡೆಂಟ್ ಆಗುವಾಗ ಅವೇರ್ನೆಸ್ ಕೇಳಲಿಕ್ಕೆ ಒಬ್ಬರು ಕೇಳಲಿಕ್ಕೆ ಹೋದಾಗಲೂ 500 ಹೇಗೆ ಮೇಂಟೈನ್ ಮಾಡ್ತಾರೆ ಅನ್ನೋ ಇದು ಇತ್ತು. ಅದೇ ಟೈಮಲ್ಲಿ ಅಮೆಂಡ್ಮೆಂಟ್ ಆಯಿತು, ಇವಾಗ ಅದು ಕನಿಷ್ಠ ಇಂತಿಷ್ಟ ಅಂತ ಏನಿಲ್ಲ ಅಥವಾ ಗರಿಷ್ಠ ಇಂತಿಷ್ಟ ಏನಿಲ್ಲ, ಅದು ಈ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹಸ್ಬೆಂಡ್ ಅಂಡ್ ವೈಫ್ ಇದು. ಸರಿ ಸರಿ, ಆ ಒಂದು ಆಧಾರದ ಮೇಲೆ ಅದು ಆಗುವಂಥದ್ದು. ಓಕೆ, ಅವರವರ ಮತ್ತೆ ಅವರಿಗೆ ಈಗ ಗಂಡಸು ಒಂದು ಒಂದು ಒಳ್ಳೆ ರಾಯಲ್ ಲೈಫ್ ಅಲ್ಲಿ ಇದ್ದಾನೆ, ಹೆಂಡತಿಯನ್ನು ಕೂಡ ಅದೇ. ಇವನ್ ಇದು ಡಿವೋರ್ಸ್ ವೈಫ್ ಕ್ಯಾನ್ ಆಲ್ಸೋ ಸೀಕ್ ಮೇಂಟೆನೆನ್ಸ್. ಇದರಲ್ಲಿ ಡಿವೋರ್ಸ್ ಆದ್ರೆ ಅವರು ನೆಕ್ಸ್ಟ್ ಮ್ಯಾರೇಜ್ ಆಗುವ ತನಕ ಮೇಂಟೈನ್ ಮಾಡ್ಬೇಕಂತಿರುತ್ತೆ, ಅನ್ಲೆಸ್ ಅವರೇನಾದ್ರೂ ಒಂದು ಅಗ್ರಿಮೆಂಟ್ ಮಾಡಿ ಅಥವಾ ಕೋರ್ಟ್ ಅಲ್ಲಿ ಏನಾದ್ರೂ ರಾಜಿ ಮಾಡಿ ಕೇಳುವುದಿಲ್ಲ ಅನ್ನೋಂಥದ್ದು ವಿಚಾರ ಇದ್ರೆ ಬೇರೆ, ಅಥವಾ ಈ ಇದರಲ್ಲಿ ಕೇಳಲಿಕ್ಕೆ ಅವಕಾಶ ಇದೆ. ಸೊ ಹಾಗಾದ್ರೆ ಈಗ ಆ ತರ ಏನು ಇಲ್ಲ, ಇಷ್ಟು ಮಿನಿಮಮ್ ಮ್ಯಾಕ್ಸಿಮಮ್ ಕಾನ್ಸೆಪ್ಟ್ ಇಲ್ಲ? ಇಲ್ಲ, ಇದು ಡಿಪೆಂಡಿಂಗ್ ಅಪಾನ್ ದೇರ್ ಸಿಚುವೇಶನ್, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್. ಅವರಿಗೆ ಅಗತ್ಯ ಕಂಡು ಬಂದಲ್ಲಿ, ಈಗ ಮಗು ಇದೆ ಹೆಂಡತಿ ಅವರಿಗೆ ಮತ್ತೆ ಗಂಡನ ಹತ್ರ ಅಷ್ಟು ಆದಾಯ ಇದ್ದರೆ ಸರಿ, ಒಂದು ಅವರ ಒಂದು ಕೆಪಾಸಿಟಿಗೆ ಅನುಗುಣವಾಗಿ ನಿರ್ಣಯ ಆಗುತ್ತೆ ಸ್ಟ್ಯಾಂಡರ್ಡ್ ಆಫ್. ಅದೇ ಅವರ ಒಂದು ಸ್ಟ್ಯಾಂಡರ್ಡ್ ಅಲ್ಲೇ ಮಕ್ಕಳನ್ನು ಮೇಂಟೈನ್ ಮಾಡಬೇಕಂತ ಇದೆ ಗಂಡಸದ. ಓಕೆ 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 ಓಕೆ. ಈಗ ಈ ಕೇಸ್ಗಳದ ಇತ್ಯರ್ಥಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರ, ಎಷ್ಟು ಹೊತ್ತು ಒಂದು ಸಾಧಾರಣವಾಗಿ ಒಂದು ಕೇಸ್ ತೆಗೆದುಕೊಳ್ಳುತ್ತೆ ಬೇಗ ಇತ್ಯರ್ಥ ಆಗುವಂಥದ್ದು ಅನ್ನುವಂಥದ್ದು ಏನಾದ್ರೆ? ಯಾಕಂದ್ರೆ ನಾನು ಆಗಲೇ ಹೇಳಿದೆ, ಇದು ದುಡ್ಡಿನ ಸಮಸ್ಯೆ, ಇಲ್ಲೊಂದಿಷ್ಟು ವಿಚಾರಗಳು, ದುಡ್ಡಿದ್ದು ಬರುತ್ತೆ, ಜೀವನಾಂಶ ಬದುಕಬೇಕು ಅನ್ನುವಂಥದ್ದು ಬಂದಾಗ ಎಷ್ಟು ಟೈಮ್ ತಗೊಳ್ಳುತ್ತೆ ಸರ್ವೇ ಸಾಧಾರಣ? ಇದಕ್ಕೆ ಇಂತಿಷ್ಟೇ ಟೈಮ್ ಅಂತ ನಾನು ಹೇಳಲಿಕ್ಕಾಗೋದಿಲ್ಲ, ಆದರೆ ಇದು ಸಮ್ಮರಿ ಪ್ರೊಸೀಡಿಂಗ್ಸ್ ಅಂತೇವೆ, ಬೇಗ ಮುಗಿಬೇಕಂತ ಇದೆ. ಇದು ಅರ್ಜಿ 2 ಇಂಟ್ರೀಮ್ ಅರ್ಜಿಯನ್ನು ಮುಗಿಬೇಕನ್ನೋ ಒಂದು ವಿಚಾರ. ಓಕೆ, ಆದರೆ ಮೂಲ ಅರ್ಜಿ ಅದು ಬೇರೆ ಬೇರೆ ಕಾರಣಗಳಿಗೆ ಮುಂದೆ ಹೋಗ್ತವೆ, ಕೆಲವೊಮ್ಮೆ 1 ವರ್ಷವೂ 2 ವರ್ಷವೂ ಹೋಗುವ ಸಾಧ್ಯ ಇದೆ. ಅದು ಈಗಿನ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಸೈಟೇಷನ್ ಏನಿದೆ, ತೀರ್ಮಾನ ಇದೆ, ಅದರಲ್ಲಿ ಮೊದಲೆಲ್ಲ ಏನಿತ್ತು, ನಾವು ಯಾರು ಅರ್ಜಿ ಹಾಕಿದ್ದಾರೆ ಅವರು ಪ್ರತಿವಾದಿಯವರ ಒಂದು ಇನ್ಕಮ್ ಅನ್ನು ಪ್ರೂವ್ ಮಾಡಬೇಕಿತ್ತು. ಅದು ಮಾಡಲಿಕ್ಕೂ ಕಷ್ಟ, ಯಾರು ಕೂಡ ತೋರಿಸಿಕೊಳ್ಳುವುದಿಲ್ಲ ಅನ್ಲೆಸ್ ಆ ಮದುವೆ ಆದ ಒಂದು ಲೇಡಿಗೆ ಅವ ಗಂಡಂದೆಲ್ಲ ವಿಚಾರ ಗೊತ್ತಿದ್ರೆ, ಫೈನಾನ್ಷಿಯಲ್ ಕೆಲವೊಮ್ಮೆ ಗೊತ್ತಿರುವುದಿಲ್ಲ, ಅವರವರ ಮೇಂಟೈನ್ ಮಾಡಿಕೊಂಡಿದ್ರೆ ಅದನ್ನು ಹುಡುಕಿ ತೆಗೆಯುವುದು ಹೇಗೆ, ಇವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದು ಕಷ್ಟ. ಅವಾಗ ಅವರು ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಏನಿದೆ ಅದನ್ನು ಅಫಿಡಾವಿತ್ ಮುಖಾಂತರ ಕೋರ್ಟಿಗೆ ಹಾಕಬೇಕಂತಾಗಿದೆ. ಓಕೆ ಓಕೆ, ಆದ್ರಿಂದ ಅವರು ಅಸೆಸ್ ಮಾಡ್ಲಿಕ್ಕೆ ಸ್ವಲ್ಪ ಸುಲಭ ಆಗುತ್ತೆ, ಮತ್ತೆ ಫ್ಯಾಮಿಲಿ ಕೋರ್ಟ್ಸ್ಗಳಂತ ಇದ್ದಲ್ಲಿ ಬಹಳ ಬೇಗ, ಸ್ಪೆಷಲಿ ಫ್ಯಾಮಿಲಿ ಕೋರ್ಟ್ಸ್ ಇಸ್ ಫಾರ್ ದಿಸ್ ಮ್ಯಾಟರ್. ಅಲ್ಲಿ ಅಡ್ವೊಕೇಟ್ ಕೂಡ ಫ್ಯಾಮಿಲಿ ಕೋರ್ಟು ಈ ನಾವು ಏನು ಪಿಟಿಷನ್ ಹಾಕ್ತಾರೆ ಪಿಟಿಷನರ್ ಅವರು ನನಗೆ ವಕೀಲರು ಬೇಕು ಅಂತ ಕೇಳಿಕೊಂಡಾಗ ಕೊಡುವಂಥದ್ದು, ಇಲ್ಲಾಂದರೆ ಅವರೇ ಸೀದಾ ಬಂದು ಅರ್ಜಿ ಹಾಕುವ ಒಂದು ಕ್ರಮ ಅಂದರೆ ಅದರಲ್ಲಿ ಒಂದು ನಮ್ಮ ಸೆಕ್ಷನ್ 13 ಇದೆ, ಅದರಲ್ಲಿ ಒಂದು ಪರ್ಮಿಷನ್ ಕೇಳಿ ಅರ್ಜಿ ಹಾಕ್ಲಿಕ್ಕೆ ಇರುತ್ತೆ. ಓಕೆ, ಆ ನಂತರ ಅವರು ಲೀಗಲ್ ಇವರು ನಮ್ಮ ವಕೀಲರು ಅಟೆಂಡ್ ಮಾಡ್ಬೋದು. ಸೊ ಸಮಯ ಅಂತೂ ತಗೊಳ್ಕೊಳ್ಳುತ್ತೆ, ಮೂಲ ಅರ್ಜಿ ತುಂಬ ತಗೊಳ್ಳೋದಿಲ್ಲ, ಇದು ಸಮ್ಮರಿ ಪ್ರೊಸೀಡಿಂಗ್ಸ್ ಆದಷ್ಟು ಬೇಗ ಮುಗಿತದೆ. ಅದರಲ್ಲಿ ಇಂಟ್ರಿಮ್ ಬೇಗ ಮುಗಿತದೆ, ಇಂಟ್ರಿಮ್ ಬೇಗ ಮುಗಿತದೆ. ಓಕೆ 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 ಓಕೆ. ಈಗ ಮದುವೆ ಕಾನ್ಸೆಪ್ಟು ಅದು ಸ್ವಲ್ಪ ಚೇಂಜ್ ಆಗಿದೆ, ನಾವೆಲ್ಲ ಲಿವ್ ಇನ್ ರಿಲೇಶನ್ಶಿಪ್ಗಳಲ್ಲೆಲ್ಲ ಇರುವಂಥದ್ದು, ಹುಡುಗ ಹುಡುಗಿ ಒಟ್ಟಿಗೆ ಇರ್ತೇವೆ ಸಾಕು, ಮದುವೆ ಯಾವತ್ತೋ ಇನ್ನೊಂದಿನ ಆಗುವ ಅನ್ನೋದು, ಇದೆಲ್ಲ ನಾವು ನೋಡ್ತಾ ಇದ್ದೇವೆ. ಅದು ಬದಲಾದ ಸಮಾಜದಲ್ಲಿ, ಮತ್ತು ಹಿಂದೆ ಕೂಡ ಅದಕ್ಕೆ ಆ ಹೆಸರು ಕೊಡದೇ ಇರ್ಬೋದು, ಬಟ್ ಆ ಥರದ ವ್ಯವಸ್ಥೆಗಳು ಇತ್ತು, ಲಿವ್ ಇನ್ ರಿಲೇಷನ್ಶಿಪ್ ಅನ್ನುವಂಥದ್ದು ಇತ್ತು. ಈ ಲಿವ್ ಇನ್ ರಿಲೇಷನ್ಶಿಪ್ನವರು ಈ ಥರ ನನಗೆ ಒಂದು ಜೀವನಾಂಶ ಕೊಡಿ ಅಂತ ಹಾಕ್ಬೋದಾ?
ಖಂಡಿತವಾಗಿ ಈ ಸೆಕ್ಷನ್ ಅಲ್ಲಿ ಹಾಕ್ಬಹುದು. ಒಂದು ನ್ಯಾಯಾಲಯದ ತೀರ್ಮಾನಗಳನ್ನು ನಾನು ಗಮನಿಸಿದಾಗ ಈ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಯಾರಿದ್ದಾರೆ ಅದಕ್ಕೆ ಪ್ರೂಫ್ ಆಫ್ ಮ್ಯಾರೇಜ್ ಇಸ್ ನಾಟ್ ಎ ಪ್ರೀ ಕಂಡೀಷನ್ ಟು ಫೈಲ್ 125 ಅಂತ ಇದೆ. ಅಂದ್ರೆ ನಾನು ಮದುವೆ ಆಗಿದ್ದೇನೆ ಅನ್ನೋದಕ್ಕೆ ಏನೋ ಸರ್ಟಿಫಿಕೇಟ್ ಎಲ್ಲ ಪ್ರೊಡ್ಯೂಸ್ ಮಾಡ್ಬೇಕಂತ ಏನಿಲ್ಲ. ಅವರು ಗಂಡ ಹೆಂಡತಿ ಎನ್ನುವ ರೀತಿ ಒಟ್ಟು ಅವ್ರು ಬದುಕಿದ್ದಾರೆ, ಇಟ್ ಇಸ್ ಎ ಡೀಮ್ಡ್ ಮ್ಯಾರೇಜ್ ಅಂತೇವೆ. ಆ ರೀತಿ ಬದುಕಿದ್ದಿದ್ರೆ ಅದನ್ನು ಅವ್ರ ಕೋರ್ಟ್ ಗಮನಕ್ಕೆ ತಂದ್ರೆ ಈ ಸೆಕ್ಷನ್ 125 ಅಲ್ಲಿ ಅರ್ಜಿ ಹಾಕ್ಬಹುದು. ಆದ್ರೆ ಡಿವೋರ್ಸ್ ಮ್ಯಾಟರ್ ಅಲ್ಲಿ ಅಲ್ಲಿ ವಿಚ್ಛೇದನ ಮಾಡು ಏನು ಇರ್ತದೆ ಅಲ್ಲಿ ಕೂಡ ನಾವು ಮೇಂಟೆನೆನ್ಸ್ ಕೇಳ್ತಾರೆ, ಇದು ವಿಚ್ಛೇದನ ಆಗುವಾಗ ದೊಡ್ಡ ಮೊತ್ತ ಕೇಳುವುದೆಲ್ಲ ಇರ್ತದೆ. ಆವಾಗ ಮಾತ್ರ ಈ ಲಿವಿಂಗ್ ರಿಲೇಷನ್ಶಿಪ್ ಅಂದ್ರೆ ಅಲ್ಲಿ ಮದುವೆ ಬಹಳಷ್ಟು ಪ್ರೂಫ್ ಇದೆ, ಮದುವೆ ಆಗಿದೆ ಇಲ್ಲದೆ ಅನ್ನೋದು ಒಂದು ವಿಚಾರವೇ ಒಂದು ಲೆಜಿಟಿಮಸಿ ಬೇಕಾಗುತ್ತೆ. ಹೌದು, ಅಲ್ಲಿ ಮದುವೆ ತುಂಬಾ ಸ್ಟ್ರಿಕ್ಟ್ಲಿ ಹ್ಯಾವ್ ಟು ಪ್ರೂವ್. ಓಕೆ ಓಕೆ, ಇಲ್ಲಿ ಇಲ್ಲ, ಇಲ್ಲಿ ನಾಟ್ ಎ ಪ್ರೀ ಕಂಡೀಷನ್. ಓಕೆ, ಹಾಗಾದ್ರೆ ಹೇಗೆ ಬರುತ್ತಾ ಇದು ರೇರ್? ಯಾರು ಹೇಳ್ಕೊಳ್ಳಿಕ್ಕೆ ತಯಾರಿರುವುದಿಲ್ಲ ವಿ ಆರ್ ಲಿವಿಂಗ್ ಟುಗೆದರ್ ಅಂತೇಳಿ, ಬಾರ ರೇರ್ ಬಟ್ ಇಟ್ ಈಸ್ ದೇರ್. ಇನ್ನು ಕೆಲವು ಒಂದು ಎರಡು ಎಕ್ಸೆಪ್ಷನ್ ಇರ್ತವೆ ಇಲ್ಲಿ ನಮ್ಮ ಇದರಲ್ಲಿ, ಏನೋ ಸಿಟಿಗಳಲ್ಲಿ ಇರ್ಬೋದು. ನಾರ್ಮಲಿ ಲಿವಿಂಗ್ ರಿಲೇಷನ್ಶಿಪ್ ನಲ್ಲಿ ಇದ್ದವರು ಇಂಥದ್ದನ್ನು ಕೇಳಲಿಕ್ಕೂ ಬರುವುದಿಲ್ಲ ಅನ್ನುವಂಥದ್ದು ಒಂದು ಕಡೆ, ಮತ್ತೆ ಅವರು ಹೇಳ್ಕೊಳ್ಳುವುದಿಲ್ಲ ಅನ್ನುವಂಥದ್ದು ಎರಡು ಎರಡು ಸರ್ವೇ ಸಾಧಾರಣವಾಗಿ ಇರುವಂಥದ್ದು. ಅಂದ್ರೆ ಬರಬಾರ್ದು ಅಂತ ಇಲ್ಲ, ಬಟ್ ಇದು ಈ ಕಾಯ್ದೆಯ ಒಂದು ವಿಶೇಷತೆ ಕೂಡ. ಯಾಕಂತೇಳಿದ್ರೆ ಇಲ್ಲಿ ಮದುವೆಯನ್ನ ಪ್ರೂವ್ ಆಗಿ ತೋರಿಸಬೇಕಾಗಿಲ್ಲ. ಈ 125 ಅವರು ಗಂಡ ಹೆಂಡತಿ ತರನೇ ಬದುಕಬೇಕು, ದಾರಿ ಮೇಲೆ ಹೋಗುವ ಒಬ್ಬರ ಮೇಲೆ ಹಾಕುವಂತದ್ದಲ್ಲ ಖಂಡಿತವಾಗಿ. ಮತ್ತೆ ಇಂಥದ್ದೊಂದು ಅವಕಾಶ ಖಂಡಿತವಾಗಿ ಈ ಕಾನೂನಿನಲ್ಲಿ ತೋರಿಸಿಕೊಡ್ತದೆ. ಈಗ ನಾನು ಎರಡರಲ್ಲೂ ಹಾಕ್ತೇನೆ, ನೀವು ಹೇಳ್ತೀರಿ ನಾನು ಇದು ನಮ್ಮ ಡೊಮೆಸ್ಟಿಕ್ ವಯಲೆನ್ಸ್ ದೌರ್ಜನ್ಯ ಅದರಲ್ಲಿ ಕೂಡ ನಾನು ಜೀವನಾಂಶ ಕೇಳ್ತೇನೆ, 125 ಆಕ್ಟ್ ಪ್ರಕಾರ ಕೂಡ ಜೀವನಾಂಶ ಕೇಳ್ತೇನೆ, ಎಲ್ಲಿಂದೆಲ್ಲ ಆಗ್ತದೆ ಅಲ್ಲಿಂದೆಲ್ಲ ಎರಡು ಎಟ್ ಎ ಟೈಮ್ ಕೇಳ್ತೇನೆ, ಇದೆಲ್ಲ ಆಗುತ್ತಾ? ಡೆಫಿನೆಟ್ಲಿ ಆಗುತ್ತಾ? ಹೌದು, 125 ಅಲ್ಲಿ ನಿಮ್ಗೆ ಏನು ಜೀವನಾಂಶ ಕೊಡ್ತಾರೆ ಅದು ಸಪರೇಟೆ. ಇದು ನಿಮಗೆ ಡೊಮೆಸ್ಟಿಕ್ ಇದು ಪ್ರಿವೆನ್ಷನ್ ಆಫ್ ವಿಮೆನ್ ಫ್ರಮ್ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಏನಿದೆ, ಕೌಟುಂಬಿಕ ದೌರ್ಜನ್ಯ ತಡೆ ಕಾಯಿದೆ, ಸಂರಕ್ಷಣಾ ಕಾಯಿದೆ, ಅದು ಇನ್ನೊಂದು ಸ್ಪೆಷಲ್ ಪ್ರೊವಿಷನ್. ಅದು 2006 ಅಲ್ಲಿ ಏನು ಜಾರಿಗೆ ಬಂದಂಥದ್ದು ಕಾನೂನು, ಅದು ಸ್ಪೆಷಲ್. ಆವಾಗ ಅವರು ಅರ್ಜಿ ಹಾಕಿದರೆ ಇಲ್ಲಿ 125 ಅಲ್ಲಿ ಏನು ಹಣ ತಗೊಂಡಿರ್ತಾರೆ ಅದನ್ನು ತಿಳಿಸದೆ ಅಲ್ಲಿ ಕೋರ್ಟಲ್ಲಿ ಹೋಗಿ ಹೇಳಲಿಕ್ಕಿಲ್ಲ. ಈ ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲಿ ಅದರಲ್ಲಿ ಬೇರೆ ಬೇರೆ ರಿಲೀಫ್ಗಳಿವೆ. ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲಿ ಅವರಿಗೆ ಬೇರೆ ಬೇರೆ ವಾಸದ ಮನೆ ಮಾಡಿಕೊಡುವುದಿರ್ಬೋದು, ಅಥವಾ ಗಂಡ ಈ ಹೆಂಗಸು ಹೆಂಡತಿ ಕೆಲಸ ಮಾಡುವಲ್ಲಿ ಬಂದವರಿಗೆ ಉಪದ್ರ ಕೊಡುವುದು ತಡೆ, ಹೀಗೆ ಬೇರೆ ಬೇರೆ ಪ್ರಿವೆಂಟಿವ್ ಒಂದು ಕೆಲವೆಲ್ಲ ಆದೇಶಗಳು ಆಗ್ತದೆ. ಅದನ್ನು ಕೇಳುವಾಗ ಮೇಂಟೆನೆನ್ಸ್ ಕೂಡ ಅದರಲ್ಲಿ ಕೇಳಬಹುದು. ಬಟ್ ಇದು ಅಲ್ಲಿ ಕ್ಯಾಲ್ಕುಲೇಟ್ ಆಗಬೇಕು, ಇದನ್ನು ಸಪ್ರೆಸ್ ಮಾಡಿ ಅವರು ಕೋರ್ಟಿಗೆ ಹೋಗಿ ಇದನ್ನು ಮುಚ್ಚಿಟ್ಟು ಮಾಡೋ ಹಾಗಿಲ್ಲ. ಇಲ್ಲ ಇಲ್ಲ, ಆ ರೀತಿ ಸರ್ವೋಚ್ಚ ನ್ಯಾಯಾಲಯದ ಅಭಿಪ್ರಾಯವೂ ಇದೆ. ಸರಿ, ಸೊ ಎರಡರಲ್ಲೂ ಕೇಳಬಹುದು, ಹಾಗಾದ್ರೆ ಕೇಳಬಹುದು. ನಾನು ಅದರಲ್ಲಿ ಕೇಳಿದ್ದೇನೆ ಅನ್ನುವಂಥದ್ದನ್ನು ಹೇಳಬೇಕಾಗುತ್ತೆ, ಎಷ್ಟು ಸಿಕ್ಕಿದೆ ಅಂತ ಹೇಳಬೇಕು. ಸರಿ ಸರಿ, ಅದೇ ತಕೊಂಡು ಅದನ್ನು ಮರೆಮಾಚಿ ಮಾಡುವಾಗಿಲ್ಲ, ಅದು ಮಾಡ್ಲಿಕ್ಕೂ ಆಗುದಿಲ್ಲ, ಯಾಕಂದ್ರೆ ಅಲ್ಲಿ ಪ್ರತಿವಾದಿ ಅದನ್ನು ಗಮನಕ್ಕೆ ಸ್ಪಷ್ಟವಾಗಿ ಬರಬೇಕಾಗುತ್ತೆ. ಖಂಡಿತವಾಗಿ ಖಂಡಿತವಾಗಿ. ಸುಮ್ಮನೆ ವಕೀಲರ ಹತ್ರ ಮಾತಾಡ್ತಾ, ವಕೀಲರೇ ಈ ಕೇಸ್ಗಳ ಬಗ್ಗೆ ನಿಮಗೊಂದು ಆಳವಾದ ಜ್ಞಾನ ಇದೆ, ಎಸ್ಪೆಷಲಿ 125 ಸೆಕ್ಷನ್ 125 ಬಗ್ಗೆ. ಮತ್ತು ಸಾಧಾರಣವಾಗಿ ಆಳವಾದ ಜ್ಞಾನ ಅಲ್ಲ, ಸ್ವಲ್ಪ ಇದೆ, ನಾನು ಹೇಳಲಿಕ್ಕೆ ಹೋಗ, ಬಹಳಷ್ಟು ಜ್ಞಾನ ಇದ್ದವರು ಇರ್ತಾರೆ, ಆದರೆ ತಿಳ್ಕೊಳ್ಳುವ ಹಂಬಲ ಇದೆ. ಖಂಡಿತವಾಗಿ ಖಂಡಿತವಾಗಿ, ಅಂದರೆ ಅದರ ಎಳೆ ಎಳೆಗಳನ್ನು ಹೇಳ್ತಾ ಇದ್ದೀರಿ. ಅದರೊಟ್ಟಿಗೆ ಡೊಮೆಸ್ಟಿಕ್ ವೈಲೆನ್ಸು, ಡಿವೋರ್ಸು, ಎಲ್ಲ ವಿಚಾರಗಳು, ಕ್ರಿಮಿನಲ್ ಕಂಪ್ಲೇಂಟು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ವಿಶೇಷ ಕೇಸು ಅನ್ನುವಂಥದ್ದು ಏನಾದ್ರು ನೆನಪಾಗುತ್ತಾರೆ? ಖಂಡಿತವಾಗಿ ಹೆಸರುಗಳು ಬೇಡ, ಆದರೆ ಯಾಕಂತ ಹೇಳಿದ್ರೆ ಕೆಲವೊಂದು ಅನುಭವದ ಕಥನಗಳು ಕೂಡ ನಮಗೆ ಬಹಳಷ್ಟು ಮಾಹಿತಿಗಳನ್ನು ಕೊಡುತ್ತೆ, ಅದಕ್ಕಾಗಿ ಕೇಳ್ತಾ ಇರುವಂಥದ್ದು. ಯಾವುದಾದ್ರೂ ವಿಶೇಷವಾದ ಅನುಭವಗಳು ನಮಗೂ ಕೂಡ ತುಂಬ ಪಾಠವನ್ನು ಹೇಳಿ. ಖಂಡಿತವಾಗಿ ಖಂಡಿತವಾಗಿ, ಭಾಳ ನಾನು ಒಂದು ಒಂದು ದಶಕದ ಹಿಂದಿನ ಮ್ಯಾಟರ್, ನಮಗೆ ಒಂದು ವಕೀಲರಾಗಿ ಒಂದು ಆವಾಗ ಒಂದು ಕೆಲವು ವರ್ಷ ಆಗಿತ್ತು, ಒಂದು 10 ವರ್ಷ. ಸರಿ, ಒಂದು 10-12 ವರ್ಷದ ಹಿಂದಿನ ಮಾತು. ಒಂದು ಕೇಸ್ ಇತ್ತು ನನ್ನ ಹತ್ರ, ಇದು ನನಗೆ ಯಾವಾಗಲೂ ತೋರುದು. ಒಂದು ಲೇಡಿ ಕೋರ್ಟಿಗೆ ಬಂದರೆ ಇವಳು 4 ಕೇಸ್ ಹಾಕ್ತಾಳ ಅಂತ ತೋರುದು ಆವಾಗ. ಯಾಕಂದ್ರೆ ಒಂದು ಈ ಮೇಂಟೆನೆನ್ಸ್ ಕೇಸ್ ಹಾಕುವಂಥದ್ದು, ಮತ್ತೆ ಈ ವರದಕ್ಷಿಣೆ ಕಿರುಕುಳ ಡೌರಿ ಪ್ರೊಹಿಬಿಷನ್ ಆಕ್ಟ್ ಅಲ್ಲಿ ಅದರಲ್ಲಿ ಒಂದು ಕ್ರಿಮಿನಲ್ ಕೇಸು ವಾಡಿಕೆನ ನೋಡುವುದು ಆವಾಗ, ಮತ್ತೊಂದು ಡಿವೋರ್ಸ್ ವಿಚ್ಛೇದನಕ್ಕೆ, ಹೌದು ವಿಚ್ಛೇದನಕ್ಕೆ, ಮತ್ತೊಂದು ಆವಾಗ ಇದು ಸಾಧಾರಣ ಆವಾಗ ಈ ಆಕ್ಟ್ ಬಂದದಷ್ಟೇ ಹೊಸದಾಗಿ ನಮ್ಮ ಇದು ಮಹಿಳಾ ದೌರ್ಜನ್ಯ ತಡೆ ಕಾಯಿದೆ, ಅದರಲ್ಲಿ ಒಂದು ಒಟ್ಟು 4 ಕೇಸು. ಅಂತ 4 ಕೇಸು ನನಗೆ ಸಿಕ್ಕಿತ್ತು ಅದು ಆವಾಗ. ಆವಾಗ ಸ್ವಲ್ಪ ದೂರದಲ್ಲಿ ಇತ್ತು ಮ್ಯಾಟರ್, ನಾನು ಹೋಗ್ತಿದ್ದೆ ಅಲ್ಲಿ. ವಿಷಯ ಏನಂದ್ರೆ, ಈಗ ಸ್ವಲ್ಪ ಅಂದ್ರೆ ಕೆಲವು ಪ್ರಾಕ್ಟಿಕಲ್ ಅನುಭವಗಳು ಜಾಸ್ತಿ ಜನರಿಗೆ ಮನವರಿಕೆ ಆಗುವಂಥದ್ದು. ನನ್ನ ಕ್ಲೈಂಟ್ ಏನಂದ್ರೆ, ಅವರಿಗೆ ಮೊದಲಿನ ಒಂದು ವಿವಾಹ ವಿಚ್ಛೇದನ ಆಗಿ 2ನೇ ವಿವಾಹ ನನ್ನ, ಮತ್ತೆ ಎದುರು ಕೇಸ್ ಹಾಕಿದವರಿಗೆ ಒಂದು
ಮದುವೆ ಆಗಿದೆಯೋ ಮದುವೆ ಆಗದೆಯೋ ಒಂದು ಮಗು ಇದೆ. ಓಕೆ ಓಕೆ. ನಮ್ಮ ಕ್ಲೈಂಟ್ ಹೇಳ್ತಾರೆ ಯಾರು ಕೇಸ್ ಹಾಕಿದ್ದಾರೆ ಹಾಕಿದ್ದಾರೆ ಆ ರೀತಿ ಒಂದು ಅರ್ಥ ಇತ್ತು. ಬಹಳ ದೂರದಲ್ಲಿ ನಡೆದ ಘಟನೆ ಏನು, ಅದು ಎ ಅಥವಾ ಎ ಅಂತ ತಗೊಳ್ಳಿ ನೀವು ಅಥವಾ ಬಿ ಅಂತ ತಗೊಳ್ಳಿ, ತೊಂದರೆ ಇಲ್ಲ. ಈ ರೀತಿ ಒಂದು ಮ್ಯಾಟರ್, ಇವಳಿಗೆ ಮಗು ಇದೆ, ಮದುವೆ ಇವನ ಜೊತೆ ಮದುವೆ, ಸೆಕೆಂಡ್ ಇದು ನಮ್ಮ ಸೆಕೆಂಡ್ ಮ್ಯಾರೇಜ್ ಆದವನು, ಇವರೊಳಗೆ ಒಂದು ದಾಂಪತ್ಯ ಕಲಹ ಬರುತ್ತೆ. ಸರಿ, ಇವಳು ಬಂದು ಎಲ್ಲೋ ಇದ್ದವರು ಎಲ್ಲೋ ಬೇರೆ ಕಡೆ ಬಂದು ಬೇರೆ ರಾಜ್ಯವೇ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಬಂದು ಒಂದು ಇಲ್ಲಿ ಕೇಸ್ ಹಾಕುವಂಥದ್ದು. ಅಲ್ಲಿ ಕೇಸ್ ಹಾಕಿದವಳಲ್ಲಿ ವಿಚಾರ ಏನಂದರೆ, ಇಲ್ಲಿಗ ಅಂಥದ್ದೇನು, ಈಗ ನಾವು ಈಗ ಮುಗಿದ ಅಧ್ಯಾಯ ಆದ್ದರಿಂದ ಮಾತಾಡೋದು, ನ್ಯಾಯಾಲಯದಲ್ಲಿ ಏನಾದರೂ ವಿಚಾರಣೆಗಿದ್ದರೆ ಇದು ಮುಗಿದ ಅಧ್ಯಾಯ. ಅಲ್ಲಿ ಏನಾಕಿದ್ದಾರೆ ಅಂದರೆ, ಒಂದು ಇವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ, ಇನ್ನೊಂದು ಇವ್ರ ಮೇಲೆ ಮೇಂಟೆನೆನ್ಸ್ ಕೇಳಿ ಅರ್ಜಿ ಹಾಕಿದ್ದಾಳೆ, ಇನ್ನೊಂದು ಕಡೆ ಡಿವೋರ್ಸ್ ಹಾಕಿದ್ದಾಳೆ, ಇನ್ನೊಂದು ಕಡೆ ಡೊಮೆಸ್ಟಿಕ್ ವೈಲೆನ್ಸ್. ಈಗ ಡೊಮೆಸ್ಟಿಕ್ ವೈಲೆನ್ಸ್ ಯಾವಾಗ, ಇದು ಆ್ಯಕ್ಟ್ 2005 ಮಾಡಿ 2006 ಜಾರಿಗೆ ಬಂದಂಥ ಆ್ಯಕ್ಟ್. ಇವಳು 2005 ಪೂರ್ವ ಘಟನೆಗೆ, ಅದಕ್ಕೆ ನಾವು ಹೇಳ್ತೇವೆ ಈ ಅದು ಪನಿಷ್ಮೆಂಟ್ ಯಾವ ಆ್ಯಕ್ಟಲ್ಲಿ ಇರುತ್ತೆ ಅದಕ್ಕೆ ರಿಟ್ರೋಸ್ಪೆಕ್ಟಿವ್ ಇಫೆಕ್ಟ್ ಇಲ್ಲ ಅಂತ. ಅದು ಮೊದಲಾದ ಘಟನೆ, ಇವತ್ತೊಂದು ಕಾನೂನು ಪಾಸ್ ಆಯಿತು, ಶಿಕ್ಷೆ ಇದೆ, ಆ ಅಪರಾಧ ನಾನು ಒಂದು 10 ಹಿಂದೆ ಮಾಡಿರ್ತೇನೆ, ಇವತ್ತು ಶಿಕ್ಷೆ ಕೊಡಲಿಕ್ಕೆ ಆಗುದಿಲ್ಲ ಅಂತ. ಅದು ಬಟ್ ಪ್ರೊಸೀಜರ್ ಲಾ ಅಂತೇವೆ, ಇದು ಪ್ರೊಸೀಜರ್ ಇರುತ್ತೆ, ಅದು ಈ ಹಿಂದಿನ ಘಟನೆಗಳಿಗೂ ಅಪ್ಲಿಕೇಬಲ್ ಆಗುತ್ತೆ. ಓಕೆ ಓಕೆ. ಆ ರೀತಿ ಇರುತ್ತೆ. ನಾವು ಅದ್ರ ಬಗ್ಗೆ ಒಂದು ಆರ್ಗ್ಯುಮೆಂಟ್ ಅವಾಗ ಸ್ವಲ್ಪ ನಾವು ಅದು ಸ್ಟಡಿ ಮಾಡಿದ್ದೆ, ಅದು ನಮ್ಮದು ಸಬ್ಸ್ಟಾನ್ಶಿಯಲ್ ಲಾ ಅಂತ ಪನಿಷ್ಮೆಂಟ್ ಇದೆ ಇದು, ಮತ್ತೆ ಪನಿಷ್ಮೆಂಟ್ ಕ್ರಿಮಿನಲ್ ಪ್ರೊಸೀಜರ್ ಇದು ಏನಿದೆ ಪ್ರೊಸೀಜರ್ ಅಲ್ಲವ ಅಂತ, ಅದು ಹಿಂದಿನ ಘಟನೆಗೆ ಅಪ್ಲಿಕೇಬಲ್ ಆಗುತ್ತಾ ಆ ರೀತಿ. ಅದರಲ್ಲೇ ನಾನು ಸ್ವಲ್ಪ ಟೈಮ್ ಹೇಳಿದೆ, ಈ ಡೊಮೆಸ್ಟಿಕ್ ಅಂದ್ರೆ ಅವಾಗ ಹೊರಿಬಲ್ ಆಕ್ಟ್ ಅಂತಿತ್ತು, ಗಡಗಡ ನಡ್ತಿದ್ರು ಡೊಮೆಸ್ಟಿಕ್ ಅಲ್ಲಿ ಏನು ಮಾಡಲಿ. ಹೌದು ಹೌದು. ಅವಾಗ ಈಗ ತುಂಬಾ ಕ್ರಿಸ್ಟಲೈಸ್ ಆಗಿದೆ ಅಂದ್ರೆ, ಆ ಕಾನೂನು ಹೊಸದಾಗಿ ಬಂದಾಗ ಕೆಲವು ಆಂಬಿಗ್ವಿಟೀಸ್ ಇರ್ತವೆ. ಕಾಲಕ್ರಮೇಣ ಉಚ್ಚ ಸರ್ವೋಚ್ಚ ನ್ಯಾಯಾಲಯಗಳು ತೀರ್ಪು ಬಂದು ಒಂದು ಸಾಧಾರಣ ಒಂದು ಅರ್ಥ ಆಗುವ ರೀತಿ ನಮಗೆ ಆಗ್ತದೆ ಅಂದ್ರೆ, ಅವುಗಳು ಕಾನೂನುಗಳು ಇರ್ತವೆ ಬಟ್ ಅದಕ್ಕೆ ಒಂದು ಇಂಥದ್ದೇ ಒಂದು ಮಾರ್ಗ ಅಂತ ಹೇಳಲಿಕ್ಕಾಗುದು. ಇದರಲ್ಲಿ ನಾವು ಹಾಗೆ ಅದನ್ನು ಸ್ವಲ್ಪ ಇತ್ತು ಆ ಮ್ಯಾಟರ್. ಇದಿಲ್ಲ ಆಗುವಾಗ ಅಲ್ಲಿ ಅವರಿದ್ದು ಒಂದು ವಕಾಲ ಚೇಂಜ್ ಆಯಿತು ಅವರ ವಕೀಲರದ್ದು, ಮತ್ತೆ ಅದು ಮೀಡಿಯೇಷನ್ಗೆ ಬಂತು. ಹೆಚ್ಚಾಗಿ ಈ ಮದುವೆ ಪ್ರಕರಣಗಳೇನಿವೆ ಅದು ಮೀಡಿಯೇಷನ್ಗಳಲ್ಲಿ ಇತ್ಯರ್ಥ ಆಗುವುದು ಜಾಸ್ತಿ. ಇಲ್ಲಿ ಎಷ್ಟೊಂದು ಹೊರಿಬಲ್ ಅಂದರೆ, ಈ ಗಂಡಸ್ಸು ಅವನು ಮನೆಗೆ ಬರಬೇಕಾದ್ರೆ, ಇವರಿರುವ ಒಂದು ಫ್ಲ್ಯಾಟಿಗೆ ಬರಬೇಕಾದ್ರೆ, ಇವನು 2 ಮೊದಲು ಅವಳಿಗೆ ಫೋನ್ ಮಾಡಿ ಹೇಳಬೇಕು, ಇವನು ಹೆಂಡತಿಗೆ ನಾನು ಬರ್ತಾ ಇದ್ದೇನೆ ಅಂತ. ಏನು ಬರ್ತಾ ಇದ್ದೇನೆ ಅಂತ ಹೇಳಿಲ್ಲ ಆದರೆ ಅವನಿಗೆ ಮನೆಯಲ್ಲಿ ಹೋದರೆ ಹೆಂಗಸೆ ಹೊಡಿತದೆ ಅಂತವ್ರು ಇಲ್ಲಿ ಬಂದು ದೌರ್ಜನ್ಯ. ಅಂದ್ರೆ ಈ ಕೇಸ್ಗಳು ಕೆಲವೊಮ್ಮೆ ನಾವು ಹೇಳ್ತೇವೆ ಈ ಎಕ್ಸೆಪ್ಷನಲ್ ಇರುವಾಗ ಇಂಥ ತೀರ್ಮಾನಗಳು ದುರ್ಬಳಕೆಗಳು ಕೂಡ ಆಗ್ತದೆ ಆಗ್ತದೆ. ಬಟ್ ಆ ಪುಣ್ಯಾತ್ಮನಿಗೆ ಬಹಳ ಕೂಡ ಪ್ರಾಬ್ಲಮ್ ಆಗಿತ್ತು ಅದರಲ್ಲಿ. ಮತ್ತೆ ನೋಡಿದ್ರೆ ಅವನ ಹಣದಲ್ಲಿ ಒಂದು ಫ್ಲಾಟ್ ಅನ್ನ ಜಾಯಿಂಟ್ ಆಗಿ ಖರೀದಿ ಮಾಡಿತ್ತು. ಆ ಫ್ಲಾಟಿನ ವಿಚಾರದಲ್ಲಿ ಈ ಮ್ಯಾಟರ್ ಬಹಳ ಎಳಿತಿತ್ತು. ಅವಳು ಫ್ಲಾಟ್ ನನಗೆ ಬೇಕು ಅದು ನಿನಗೆ ಬೇಕು ಅನ್ನೋ ಒಂದು ವಿಚಾರ. ಮತ್ತೆ ಲಾಸ್ಟಿಗೆ ಅದು ಏನೋ ಒಂದು ಹಾಫ್ ಶೇರ್ ಅನ್ನೋ ರೀತಿ ಏನೋ ಕ್ಲೋಸ್ ಆಯಿತು ಮ್ಯಾಟರ್ ಸೆಟಲ್ಡ್. ಅಂದರೆ ಯಾವುದೇ ಮ್ಯಾಟರ್ ಎಸ್ಪೆಷಲಿ ನಮ್ಗೆ ಏನು ಹೇಳ್ತೇವೆ ಈ ಮ್ಯಾಟ್ರಿಮೋನಿಯಲ್ಗಳು, ಅವು ಒಂದು ಮಾತುಕತೆಯಲ್ಲಿ ಪರಸ್ಪರ ಅವರು ಒಮ್ಮತಕ್ಕೆ ಬಂದರೆ ಮುಗಿತೇವೆ, ಇಲ್ಲಾದರೆ ಇಬ್ಬರದ್ದು ಜೀವನ ನರಕವೇ ಆಗಿರುತ್ತೆ. ನಿಜ ನಿಜ ನಿಜ. ಅಷ್ಟು ಸುಲಭ ಇಲ್ಲ ಅದನ್ನು ಮುಗಿಸ್ಲಿಕ್ಕೆ, ಅವರು ಇದು ಮಾಡಲಿಕ್ಕೆ. ಹೌದು ಹೌದು. ಅದು ಇಂತಿ ಈಗಿನ ಬೇಗ ಬೇಗ ಮುಗಿತೇವೆ, ಮೊದಲೆಲ್ಲ ಬಹಳ ಇತ್ತು ಇತ್ತು. ಓಕೆ ಓಕೆ. ಸೊ ಅವ್ರು ಮೀಡಿಯೇಷನ್ಗೆ ಬಂದರು ಮತ್ತೆ ಕೊನೆಗೆ ಮೀಡಿಯೇಷನ್ನಲ್ಲಿ. ಅವಾಗ ಮೀಡಿಯೇಷನ್ ಕಾನ್ಸೆಪ್ಟ್ ಇರಲಿಲ್ಲ. ಓಕೆ. ಬಟ್ ಬಹಳ ಸೀನಿಯರ್ ವಕೀಲರು ಅವರು. ಸರಿ. ಅವಳು ಮೀಡಿಯೇಷನ್ ಟೈಪೇ ಮಾಡಿದರು. ಓಕೆ. ಅವರು ಯಾರು ನ್ಯಾಯ ರೀತಿ ಅಂದರೆ, ಎಲ್ಲ ವಿಚಾರಗಳು ಕೆಲವೊಮ್ಮೆ ಒಳ್ಳೆಯ ವಕೀಲರಿದ್ದರೆ ಅವರ ಕೌನ್ಸಿಲಿಂಗ್ ಮಾಡಿ ಅವರ ಏನು ಆಫೀಸಲ್ಲಿ ಕೂಡ ವ್ಯತ್ಯರ್ಥ ಆಗೋದಿವೆ. ಕೆಲವು ವಕೀಲರು ಇವತ್ತು ನಾನು ಗಮನಿಸ್ತೇನೆ ನ್ಯಾಯಾಲಯಕ್ಕೆ ಅವರು ದಿನಂಪ್ರತಿ ಬಾರದೆ ಇದ್ರೂ ಕೂಡ ಕೆಲವೊಂದು ಸಣ್ಣ ಸಣ್ಣ ಪ್ರಾಪರ್ಟಿ ಮ್ಯಾಟರ್ಸ್ ಅವರೆಲ್ಲ ಕಾನೂನನ್ನು ಇರುವ ಹಾಗೆ ಹೇಳಿ ಇಬ್ಬರಿಗೂ ಮನವರಿಕೆ ಮಾಡುವ ಹಾಗೆ ಮಾಡಿ ಅಥವಾ ಮೂರನೇವರ ಹತ್ರ ಕೇಳಿ ಬನ್ನಿ ಅಂತ ಹೇಳಿಯೂ ವ್ಯತ್ಯರ್ಥ ಮಾಡಿ ಅದನ್ನು ಕೆಲವು ಲಿಟಿಗೇಷನ್ ಬಾರದಿದ್ದಾಗೂ ಮಾಡುವ ವ್ಯವಸ್ಥೆ ಕೂಡ ನಾನು ನೋಡಿದ್ದೇನೆ ಕೆಲವೊಮ್ಮೆ. ಸ್ವಲ್ಪ ಒಂದು ಅನುಭವ ಅಂತ ಕೂಡ ನಾನು ಕೇಳಿದೆ, ಯಾಕೆಂತ ಹೇಳಿದ್ರೆ ಆ ಕೇಸ್ಗಳು ಹೇಗಿರುತ್ತೆ, ಯಾಕಂದ್ರೆ ನಾವು ಅದನ್ನು ಬರೀ ಥಿಯರಿಟಿಕಲ್ ಆಗಿ ಮಾತಾಡೋದು ಒಂದು ಅನುಭವದ ಮೂಲಕವಾಗಿ ತಿಳ್ಕೊಳ್ಳುವಂಥ ಒಂದು ಒಳ್ಳೆಯ ಅನುಭವ ಅವರದ್ದು, ಅವರೇ ಸ್ವತಃ ವಕೀಲಿಕೆ ಮಾಡಿದಂಥ ಒಂದು ಕೇಸ್ ಬಗ್ಗೆ ಕೂಡ ಹೇಳಿದರು. ಸೊ ವೀಕ್ಷಕರೇ, ಇವತ್ತು ಮಾತಾಡೋದಾದರೆ 3 ವಿಚಾರಗಳು ಖಂಡಿತವಾಗಿತ್ತು. ಆದರೆ ನಾವು ಪಕ್ಕ ಪರ್ಟಿಕ್ಯುಲರ್ ಆಗಿ ಜೀವನಾಂಶ ಅದನ್ನು ನಾವು ಗಮನದಲ್ಲಿಟ್ಕೊಂಡು ಆ ಕಾಯ್ದೆ ಬಗ್ಗೆ ಮಾತಾಡಿದೆವು, ಮತ್ತು ಬಹಳ ಅರ್ಥಪೂರ್ಣವಾದಂಥ ಕೆಲವೊಂದು ವಿಚಾರಗಳು ಮತ್ತು ತಿಳ್ಕೊಳ್ಳೇಬೇಕಾದಂಥ ಕೆಲವೊಂದು ಅಂಶಗಳನ್ನು ಕೂಡ ವಕೀಲರಾದಂಥ ಸ್ಟೀವನ್ ವಿಕ್ಟರ್ ಲೂಯಿಸ್ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಮಹಿಳಾ ದೌರ್ಜನ್ಯ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಮೀಸಲಾದಂಥ ಕಾನೂನು ಜೀವನಾಂಶ ಮತ್ತು 125 ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ನಮ್ಮ ಜೊತೆಗೆ ಈ ಸಮಯವನ್ನು ನೇರ ಪ್ರಸಾರದಲ್ಲಿ ಕಳೆದಕ್ಕಾಗಿ ವಕೀಲರಿಗೆ ನಾವು ವಾಹಿನಿ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಥ್ಯಾಂಕ್ ಯು ಸೋ ಮಚ್ ಸರ್, ನಮ್ಮ ಜೊತೆಗೆ ಬಂದದಕ್ಕಾಗಿ. ಖುಷಿಯಾಯಿತು ನಿಮ್ಮ ಜೊತೆಗೆ ಮಾತನಾಡಿ. ಸೊ ವೀಕ್ಷಕರೇ, ಇದು ಇವತ್ತಿನ ಲಾಯರ್ ಟೈಮು. ಲಾಯರ್ ಟೈಮ್ ಕಾರ್ಯಕ್ರಮದಲ್ಲಿ ಇಂಥ ಅನೇಕ ವಕೀಲರು ಬರ್ತಾರೆ. ಇಗ್ನೋರೆನ್ಸ್ ಆಫ್
ಲಾ ಈಸ್ ನಾಟ್ ಅ ಎಕ್ಸ್ಕ್ಯೂಸ್. ಖಂಡಿತವಾಗಿ ಕೂಡ ಕಾನೂನನ್ನು ನಾವು ತಿಳ್ಕೊಳ್ಳುವ ನಮ್ಮ ಸಾಧ್ಯತೆಯ ಮಿತಿಯ ಮಟ್ಟಿನಲ್ಲಿ ನಾವು ಅದನ್ನೇ ಅದೇ ಸೆಂಟೆನ್ಸ್ ಜೊತೆಗೆ ಇವತ್ತಿನ ಕಾರ್ಯಕ್ರಮವನ್ನು ಆರಂಭಿಸಿದ್ದು ನಮ್ಮ ಮಿತಿಯಲ್ಲಿ ನಾವು ಕಾನೂನುಗಳನ್ನು ತಿಳ್ಕೊಳ್ಳುವ ಸಾಧ್ಯ ಆದಷ್ಟು ಒಂದು ಸತ್ಪ್ರಜೆಯಾಗಿ ಒಂದು ಒಳ್ಳೆ ನಾಗರಿಕನಾಗಿ ಬದುಕಲಿಕ್ಕೆ ಏನು ಬೇಕು ಮೂಲಭೂತ ಕಾನೂನುಗಳು ಅದನ್ನೆಲ್ಲ ತಿಳ್ಕೊಳ್ಳೋ ಮತ್ತು ಈ ಜೀವನಾಂಶ ಆಗಿರ್ಬೋದು ಮಹಿಳಾ ದೌರ್ಜನ್ಯ ಆಗಿರ್ಬೋದು ಮಹಿಳಾ ಕಾನೂನುಗಳ ಕುರಿತಾಗಿ ತಿಳ್ಕೊಳ್ಳೋದು ನಮಗೆಲ್ಲರಿಗೂ ಅಗತ್ಯ ಇದೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ಒಳ್ಳೆಯ ಜೀವನವನ್ನು ಸಾಗಿಸುವ ಅನ್ನುವಂಥ ಆಶಯದೊಂದಿಗೆ ಇವತ್ತಿನ ಲಾಯರ್ ಟೈಮ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜಿ ವರ್ಲ್ಡ್ 24/7.